ವೀಕ್ಷಕರೆ, ಇವತ್ತು ಸೋಮವಾರ. ನಂದಿ ವಾಹನ ಜಗದೀಶ್ವರನನ್ನು ಬಸವೇಶ್ವರನ ರೂಪದಲ್ಲಿ ಆರಾಧಿಸುವ ವಿಶೇಷವಾದ ದಿನ. ಶಂಭೋ ಶಂಕರ ಎಲ್ಲರ ಸಂಕಷ್ಟಗಳ ಹರಣ ಮಾಡಲಿ ಅನ್ನುವ ಸಲುವಾಗಿ ತುಮಕೂರು ಜಿಲ್ಲೆಯ ದೇವರಾಯ ಘಟ್ಟದಲ್ಲಿರುವ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಬಸವೇಶ್ವರ ಸ್ವಾಮಿಗಳ ಸನ್ನಿಧಿಯಲ್ಲಿ ಶಿವಧ್ಯಾನವನ್ನ ನಾವು ಮಾಡ್ತಾ ಇದ್ದೀವಿ. ಬನ್ನಿ, ಮೊದಲಿಗೆ ಅಲ್ಲೇ ಇರುವ ಉದ್ಭವ ಗಣಪತಿಯ ಪೂಜೆಯಲ್ಲಿ ಪಾಲ್ಗೊಂಡು ವಿಶೇಷತೆಯನ್ನ ತಿಳ್ಕೊಂಡು ಬರೋಣ. ಪಾಹಿ ಪರಮೇಶ್ವರ, ಪಾಹಿ ಗಂಗಾಧರ, ಪಾಹಿ ಪರಮೇಶ್ವರ, ಪಾಹಿ ಗಂಗಾಧರ, ಪಾಲಿಸು ಎಲ್ಲರ ಪಾಪನಾಶೈಶ್ವರ, ಪಾಲಿಸು ಎಲ್ಲರ ಪಾಪನಾಶೈಶ್ವರ, ಪಾಹಿ ಪರಮೇಶ್ವರ, ಪಾಹಿ ಗಂಗಾಧರ. ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಓಂ ಓಂ ಓಂಕಾರ ರೂಪಂ ತ್ರಹಮಪಿ ಚ ಪರಂ ಯತ್ ಸ್ವರೂಪಂ ಸ್ವರೂಪಂ ತ್ರೈಗುಣ್ಯಾತೀತ ನೀಲಂ ಕಲಯತಿ ಮನಸ ತೇಜಸಿಂಧೂರಮೂರ್ತಿಂ ಯೋಗೇಂದ್ರೈರ್ ಬ್ರಹ್ಮರಂಧ್ರೈಃ ಸಕಲ ಗುಣಮಯಂ ಶ್ರೀಹರೇಂದ್ರೇಣ ಸಂಗಂ ಗಂ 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 ಗಂಗಣೇಶಂ ಗಜಮುಖಮಿತೋ ವ್ಯಾಪಕಂ ಚಿಂತಯಂತೆ ವ್ಯಾಪಕಂ ಚಿಂತಯಾಮಃ ಶ್ರೀ ಮಹಾಗಣಾಧೀಶ್ವರಾಯ ನಮಃ. ವೀಕ್ಷಕರೇ, ನಾವೀಗ ತುಮಕೂರು ಜಿಲ್ಲೆಯ ದೇವರಾಯಪಟ್ಟಣದ ಬಸವೇಶ್ವರ ದೇವಸ್ಥಾನದಲ್ಲಿದ್ದೇವೆ. ದೇವಸ್ಥಾನದ ಮುಂಭಾಗದಲ್ಲಿ ಗಣಪತಿಯ ದರ್ಶನ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿ ದರ್ಶನ. ಆದಿಪೂಜ್ಯೋ ಗಣಾಧಿಪಃ, ನಾವು ನಮಸ್ಕಾರವನ್ನೇ ಮಾಡಲಿ, ಪೂಜೆಯನ್ನೇ ಮಾಡಲಿ, ದರ್ಶನವನ್ನೇ ಮಾಡಲಿ, ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿ ದರ್ಶನ. ಗಣಪತಿ ದರ್ಶನವಾಯಿತು ಅಂದರೆ ನಮಗೆ ವಿಘ್ನ ಇಲ್ಲ ಅಂತ. ಗಣಪತಿಯ ಅನುಗ್ರಹ ಸದಾಕಾಲದಲ್ಲೂ ನಮಗೆ ಇರ್ತದೆ, ವಿಘ್ನಗಳು ಇರುವುದಿಲ್ಲ. ನಮ್ಮ ಭಾವನೆ, ಯದ್ಭಾವಂ ತದ್ಭವತಿ, ಭಾವನೆ ಎಲ್ಲಿರ್ತದೆಯೋ ಅದು ಸಿದ್ಧವಾಗ್ತದೆ. ತುಂಬ ವಿಶೇಷವಾಗಿ ಈಗ ನಾವು ನೋಡ್ತಾ ಇರತಕ್ಕಂತಹ ಗಣಪತಿ ಉದ್ಭವ ಗಣಪತಿ ಆಗಿರತಕ್ಕಂತಹದ್ದು. ಪುರಾತನವಾದಂತಹ ಒಂದು ಸ್ಥಳದಲ್ಲಿ ಉದ್ಭವವಾಗಿ ಅಲ್ಲೇ ದೇವಸ್ಥಾನ ಇತ್ತು. ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಪುನಃ ದೇವಸ್ಥಾನವನ್ನು ಕಟ್ಟಿಸಿ ಬಸವೇಶ್ವರರ ಸನ್ನಿಧಾನದಲ್ಲಿ ಗಣಪತಿಯ ಸನ್ನಿಧಾನ ತುಂಬ ವಿಶೇಷವಾಗಿದೆ. ಮುದ್ದಾದ ಗಣಪತಿಯ ಮೂರ್ತಿ ನೋಡಿ, ಕೂತ್ಕೊಂಡಿರುವಂತಹದ್ದು ಕಾಲನ್ನು ಮಡಚಿ, ಒಂದು ಕಾಲನ್ನು ಮಡಚಿ ಮತ್ತೊಂದು ಕಾಲನ್ನು ಎತ್ತಿ ಕುಳಿತಿರ್ತಕ್ಕಂತಹ ಮೂರ್ತಿ. ಗಿಡ್ಡ ಮೂರ್ತಿ, ಚಿಕ್ಕ ಮೂರ್ತಿ, ಅದರ ಕೀರ್ತಿ ಮಾತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಉದ್ಭವ ಗಣಪತಿ, ಗಣಪತಿಯ ಕೀರ್ತಿಯ ಹಾಗೆ ಗಣಪತಿಗೆ ನಾವು ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡ್ತೇವೆಯೋ ಆ ರೀತಿಯಲ್ಲಿ ಪ್ರಸಾದವನ್ನು ಕೊಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ. ತುಂಬ ವಿಶೇಷವಾಗಿದೆ ನೋಡಿ, ಸ್ಪಷ್ಟವಾಗಿ ಕಾಣಿಸ್ತದೆ ಮುಖದ ಈ ಭಾಗಗಳೆಲ್ಲವೂ ಸಹಿತವಾಗಿ ಉದ್ಭವ ಹೇಳುವಂತಹದ್ದು ಸ್ಪಷ್ಟವಾಗಿ ಗೋಚರವಾಗ್ತದೆ. ಹಣೆಯ ಭಾಗ, ಈ ಮೇಲ್ಭಾಗದ ಕಿರೀಟದ ಭಾಗ, ಇಲ್ಲಿ ಸ್ಪಷ್ಟವಾಗಿ ಕಿರೀಟ ಇಲ್ಲ, ಆದರೂ ಸಹಿತವಾಗಿ ಈ ಮೇಲ್ಭಾಗವನ್ನು ನೋಡುವಾಗ ಹಾಗೆ ಕಾಣಿಸ್ತದೆ ನೋಡಿ. ಇಲ್ಲಿ ದಂತಗಳು ಕಾಣುತ್ತದೆ, ಇದೊಂದು ತುಂಡಾದ ದಂತ, ಇಲ್ಲಿ ದಂತ ಕಾಣಿಸ್ತಾ ಇದೆ. ಸುಂಡಿಲನ್ನು ಎತ್ತಿ ಹಿಡಿದಾನೆ,
ಆ ಸೊಂಡಿಲಿನಲ್ಲಿ ಮೋದಕ ಇರತಕ್ಕಂತಹದ್ದು. ಮೋದಕ ಪ್ರಿಯನಾಗಿರ್ತಕ್ಕಂತಹ ಮಹಾಗಣಪತಿ, ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಚಿತ ಫಲಮು ಆಪ್ನೋತಿ. ಯಾರು 1000 ಮೋದಕದಿಂದ ಗಣಪತಿಯನ್ನ ಅರ್ಚನೆಯನ್ನು ಮಾಡ್ತಾರೆ, ಗಣಪತಿಗೆ ಮೋದಕವನ್ನು ಮೋದಕದ ಸರ ಹಾಕಿ ಅಥವಾ ಮೋದಕವನ್ನು ನೈವೇದ್ಯ ಮಾಡಿ ಅಥವಾ ಮೋದಕದಿಂದಲೇ ಹೋಮವನ್ನು ಮಾಡಿ, ಆಗ ಅವರ ಇಚ್ಛೆಯನ್ನು ಪೂರೈಸ್ತಾನಂತೆ ಶ್ರೀ ಮಹಾಗಣಪತಿ. ಅಷ್ಟು ಶಕ್ತಿ ಇರತಕ್ಕಂಥದ್ದು ಗಣಪತಿಯ ಸನ್ನಿಧಾನ. ಗಣಪತಿ ಮುದ್ದಾಗಿದ್ದಾನೆ, ಇದು ಪ್ರತಿಷ್ಠೆ ಮಾಡಿರತಕ್ಕಂಥವರು ನಮ್ಮ ಶ್ರೀ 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 ಶಿವಕುಮಾರ ಸ್ವಾಮಿಗಳು. ಬಸವೇಶ್ವರ ಸನ್ನಿಧಾನವು ಅವರಿಂದನೇ ಆಗಿರತಕ್ಕಂಥದ್ದು. ಕಾಶಿಯಿಂದ ಲಿಂಗವನ್ನು ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠೆ ಮಾಡಿರತಕ್ಕಂಥದ್ದು ಅದನ್ನು ನೋಡೋಣ. ನೋಡೋದಕ್ಕಿಂತಲೂ ಪೂರ್ವದಲ್ಲಿ ನೀವು ಗಣಪತಿಗೆ ನಮಸ್ಕಾರವನ್ನು ಸಲ್ಲಿಸ್ಕೊಳ್ಳಿ, ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ. ಗಣಪತಿಗೆ ನೋಡಿ, ಇಲ್ಲಿ ನೋಡುವಾಗ ನಿಮಗೆ ಕಣ್ಣು ಕಾಣಿಸ್ತಾ ಇಲ್ಲ, ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ, ಹೇಗೆ ಇದು ಅಂತ ಹೇಳಿ ನಿಮಗೆ ಅನಿಸಬಹುದು ಅಲ್ಲಿ. ಆದರೆ ಗಣಪತಿಯು ಉದ್ಭವವಾಗಿ ಬಂದದ್ದರಿಂದ, ಮಣ್ಣಿನಲ್ಲೇ ಹುಟ್ಟಿ ಬಂದದ್ದರಿಂದ, ಕಲ್ಲಿನ ಭಾಗದಲ್ಲೇ ಇದ್ದದ್ರಿಂದ ಅದು ಸ್ಪಷ್ಟವಾಗಿ ಗೋಚರ ಆಗದೆ ಹೋದರೂ ಸಹಿತವಾಗಿ ಸುಂಡಿಲನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಗಣಪತಿಯ ಸುಂಡಿಲೇ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಹಸ್ತ್ಯಾನನ, ಹಸ್ತಿ ಅಂದರೆ ಆನೆ, ಆನನ ಅಂದರೆ ಮುಖ, ಹಸ್ತ್ಯಾನನ ಅರ್ಥಾತ್ ಗಜಾನನ. ಆ ಗಜಾನನ ಮುಖಮಂಡಲವನ್ನು ನೋಡಿದ ತಕ್ಷಣ ಮಹಾಗಣಪತಿ ಅಂತ ನಮಗೆ ಗೊತ್ತಾಗುತ್ತೆ. ಆ ಗಣಪತಿಯನ್ನು ದರ್ಶನ ಮಾಡ್ಕೊಳ್ಳಿ. ನಿತ್ಯವೂ ಪೂಜೆ ಇದೆ ಇಲ್ಲಿ. ಪೂಜೆಯನ್ನು ಕೈಗೊಂಡಂತಹ, ಪೂಜೆಯನ್ನು ಪಡೆದುಕೊಂಡಂತಹ ಮಹಾಗಣಪತಿ ಅನುಗ್ರಹವನ್ನು ಮಾಡ್ತಾನೆ. ಗಣಪತಿಗೆ ಪ್ರೀತಿದಾಯಕವಾಗಿರತಕ್ಕಂಥದ್ದು ಗರಿಕೆ. ಜೊತೆಯಲ್ಲಿ ನೋಡಿ, ಇಲ್ಲಿ ಬಿಲ್ವಪತ್ರೆಯನ್ನು ಹಾಕಿದ್ದಾರೆ ವಿಶೇಷವಾಗಿ. ಗರಿಕೆ ಪ್ರಿಯನಾಗಿರ್ತಕ್ಕಂಥವನು, ದೂರ್ವಾ ಪ್ರಿಯ. ಜೊತೆಯಲ್ಲಿ ಮೋದಕ ಪ್ರಿಯನಾಗಿರ್ತಕ್ಕಂಥವನು, ಅವನಿಗೊಂದು ಅವನ ಸೊಂಡಿಲಿನಲ್ಲಿ ಒಂದು ಮೋದಕವನ್ನು ಕೊಟ್ಟುಬಿಟ್ರೆ ಅವನಿಗೆ ಬಹಳ ಸಂತೋಷ. ಅದಲ್ಲದೆ ಗಣಪತಿ ಹೋಮ, ಗಣಹೋಮ ಇತ್ಯಾದಿಗಳು ಗಣಪತಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಮೋದಕ, ಪ್ರಥುಕ, ಲಾಜ, ಸಕ್ತು, ಇಕ್ಷು, ತಿಲ, ನಾಳಿಕೇರ, ಕದಳಿ ಫಲ ಹೇಳುವಂತಹ 8 ದ್ರವ್ಯದಿಂದ ಗಣಪತಿಗೆ ಹೋಮವನ್ನು ಮಾಡ್ತೀರಿ, ಗಣಹೋಮವನ್ನ, ಆಗ ಗಣಪತಿಯು ಅನುಗ್ರಹವನ್ನು ಮಾಡ್ತಾನೆ. ನಿರ್ವಿಘ್ನದಾಯಕ, ನಮಗಿರ್ತಕ್ಕಂತಹ ವಿಘ್ನಗಳನ್ನೆಲ್ಲವನ್ನು ಹರ್ತ ಅಂದ್ರೇನು, ಹೋಗಲಾಡಿಸುವನು. ವಿಘ್ನ ಹರ್ತನೂ ಹೌದು, ವಿಘ್ನ ಕರ್ತನೂ ಹೌದು. ಗಣಪತಿಯನ್ನು ನೋಡಿದರೂ ನೀವು ಕೈ ಮುಗಿಲಿಲ್ವಾ, ಅವನು ವಿಘ್ನವನ್ನು ತರ್ತಾನಂತೆ. ಗಣಪತಿಯನ್ನು ನೋಡಿ ನೀವು ಕೈ ಮುಗಿದ್ರ, ವಿಘ್ನ ಹರ್ತ, ಹೋಗುವಾಗ ಮಾಡ್ತಾನೆ. ಆದ್ದರಿಂದ ಗಣಪತಿಯ ಅನುಗ್ರಹವನ್ನು ಪಡ್ಕೊಳ್ಳಿ. ಈಗ ನಾವು ಮುಖ್ಯವಾಗಿ ಗರ್ಭಗುಡಿಯಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಸ್ವಾಮಿಗಳೇ ಪ್ರತಿಷ್ಠಾಪಿಸಲ್ಪಟ್ಟಂತಹ ಬಸವೇಶ್ವರ ದೇವರ ಸನ್ನಿಧಾನಕ್ಕೆ ಹೋಗೋಣ, ದರ್ಶನವನ್ನು ಮಾಡ್ಕೊಳ್ಳೋಣ, ಬನ್ನಿ ಹೋಗೋಣ. ವಾರದ ಮೊದಲ ದಿನ ಪ್ರಥಮ ಪೂಜ್ಯ ಗಜಾನನ ದರ್ಶನವಾಯಿತು. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಬಸವೇಶ್ವರ ಸ್ವಾಮಿಯ ದರ್ಶನ, ಅಲ್ಲಿನ ಸ್ಥಳ ಪುರಾಣ, ಶಿವನ ಮಹಿಮೆ, ಮಂತ್ರ ಎಲ್ಲವನ್ನ ತಿಳ್ಕೊಂಡು ಬರೋಣ. ಮಹೇಶ್ವರ, ಗಿರಿಧರ, ಪರಮೇಶ್ವರ, ಹೀಗೆ ಹಲವು ನಾಮಗಳಿಂದ ಕರೆಸಲ್ಪಡುವ ಭೋಲೇಶಂಕರನ ದರ್ಶನವನ್ನ ನಾವಿವತ್ತು ಬಸವೇಶ್ವರ ಸ್ವಾಮಿಯ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಬನ್ನಿ, ಎಲ್ಲರೂ ಭಕ್ತಿಯಿಂದ ಕೈಜೋಡಿಸಿ ಸ್ವಾಮಿಯ ದರ್ಶನವನ್ನ ಮಾಡೋಣ. ಪೂಜೆಯಲ್ಲಿ ಪಾಲ್ಗೊಂಡು ಅಲ್ಲಿನ ಸ್ಥಳ ಪುರಾಣ, ಸ್ವಾಮಿಯ ಮಹಿಮೆ, ಮಂತ್ರವನ್ನ ತಿಳ್ಕೊಂಡು ಬರೋಣ. ಕೈಲಾಸೇ ಅಭಯದಾನ ಶೂಲ ಸಮೃಗಂ ಕಲ್ಪದ್ರಮೂಲೆ ಸ್ಥಿತಂ ಕರ್ಪೂರ ಸ್ಫಟಿಕೇಂದು ಸುಂದರತನು ಕಾತ್ಯಾಯನಿ ಸೇವಿತುಂ ಗಂಗಾ ತುಂಗ ತರಂಗ ರಂಜಿತ ಜಟಾಭಾರಂ ಕೃಪಾ ಸಾಗರಂ ಕಂಠಾಲಂಕೃತ ಶೇಷ ಭೂಷಣ ಮಮಮ್ಮ ಸಂಜೀವನೀಂ ಭಾವಯೇ. ಶ್ರೀ ಬಸವೇಶ್ವರಾಯ ನಮಃ. ಶ್ರೀ ಸಂಜೀವಿನಿ ರುದ್ರಾಯ ನಮಃ. ವೀಕ್ಷಕರೇ, ನಾವೀಗ ಗಣಪತಿ ದರ್ಶನವನ್ನು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಬಸವೇಶ್ವರರ ದರ್ಶನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು 1980 ಆಸುಪಾಸಿನಲ್ಲಿ ಇಲ್ಲಿ ಪ್ರತಿಷ್ಠೆ ಆಗಿರತಕ್ಕಂಥದ್ದು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಕೈಯಿಂದ ಅವರೇ ಪ್ರತಿಷ್ಠೆ ಮಾಡಿರತಕ್ಕಂತಹ ಮಹಾನ್ ಬಸವೇಶ್ವರ ಲಿಂಗ. ಕೃಷ್ಣಶಿಲೆ ಕಾಶಿಯಿಂದ ಬಂದಿರತಕ್ಕಂಥದ್ದು, ತುಂಬಾ ವಿಶೇಷವಾಗಿರತಕ್ಕಂತಹ ಶಿವನ ಲಿಂಗವಾಗಿರತಕ್ಕಂಥದ್ದು. ನಿತ್ಯವೂ ಸಹಿತವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತದೆ. ಭಗವಂತನು ಸದಾಕಾಲದಲ್ಲೂ ಇದ್ದಾನೆ. ಶ್ರೀ ಸ್ವಾಮಿಗಳ ವರದ ಹಸ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ವಿಶೇಷವಾದಂತಹ ಲಿಂಗ.
ಅದ್ಭುತವಾಗಿದೆ, ಸುಂದರವಾಗಿದೆ. ಕೃಷ್ಣಶಿಲೆ ಆಗಿರ್ತಕ್ಕಂಥದ್ದು, ಕಪ್ಪಾಗಿ ಕಾಣಿಸ್ತಾ ಇದೆ ಲಿಂಗ. ಪೀಠದಿಂದ ಆರಂಭಿಸಿ ಮೇಲ್ಭಾಗದವರೆಗೂ ಸಹಿತವಾಗಿ ಕೃಷ್ಣಶಿಲೆಯಾಗಿರ್ತಕ್ಕಂಥದ್ದು ನೋಡಿ. ಸೋಮಸೂತ್ರ ಉತ್ತರ ಭಾಗದಲ್ಲಿದೆ, ಅರ್ಥಾತ್ ಇದು ಪೂರ್ವ ದಿಕ್ಕು. ಸೂರ್ಯನಾರಾಯಣನ ಕಿರಣ ಒಳಭಾಗದವರೆಗೂ ಬರ್ತದೆ, ಉತ್ತರ ದಿಕ್ಕಿಗೆ ಅಭಿಷೇಕ ಮಾಡಿದ ನೀರೆಲ್ಲ ಹೋಗ್ತಾ ಇರ್ತದೆ. ನಿತ್ಯವೂ ಅಭಿಷೇಕ ಇದೆ, ರುದ್ರ ಮಂತ್ರದಿಂದ ಅಭಿಷೇಕ ಇರತಕ್ಕಂಥದ್ದು ಶಿವನಿಗೆ. ಶಿವನು ರುದ್ರಪ್ರಿಯ, ನಮಕ ಮತ್ತು ಚಮಕಾದಿಗಳನ್ನು ಪಠನ ಮಾಡುವುದರಿಂದ ರುದ್ರನಿಗೆ ಶಕ್ತಿ ಜಾಸ್ತಿ, ಸದಾಕಾಲದಲ್ಲೂ ಸಂತೋಷ. ರುದ್ರಪ್ರಿಯನಾಗಿರ್ತಕ್ಕಂಥವನು ರೋಗವನ್ನು ಹರಣ ಮಾಡ್ತಾನೆ. ರುಕುದ್ರಾವಯತೀತಿ ರುದ್ರ, ರೋಗವನ್ನು ಶಮನ ಮಾಡುವವನು ಯಾವನು, ಅವನು ರುದ್ರ. ಆ ರುದ್ರನ ಅಂಶವೇ ಬಸವಣ್ಣನವರಾಗಿತ್ತು. ಆ ಬಸವಣ್ಣನವರ ಪ್ರೀತಿಗಾಗಿ ಬಸವೇಶ್ವರ ಹೇಳುವಂತಹ ಹೆಸರಿನಿಂದ ಇಲ್ಲಿ ಸ್ಥಾಪಿಸಲ್ಪಟ್ಟಿರತಕ್ಕಂತಹ ಶಿವ ಸದಾಕಾಲದಲ್ಲೂ ಸದಾಶಿವನೇ. ಸದಾಕಾಲದಲ್ಲೂ ಸಹಿತವಾಗಿ ಸನ್ಮಂಗಳವನ್ನು ಉಂಟು ಮಾಡ್ತಾನೆ ಬಂದ ಭಕ್ತಾದಿಗಳಿಗೆ. ಸಾಕಷ್ಟು ಜನ ಭಕ್ತಾದಿಗಳಿದ್ದಾರೆ ಇಲ್ಲಿ. ಭಕ್ತರ ಅಭೀಷ್ಟವನ್ನು ನೆರವೇರಿಸ್ತಾನೆ. ದೇವರಾಯ ಪಟ್ಟಣ ಇದು. ದೇವರಾಯ ಅಂದ್ರೆ ಏನರ್ಥ? ದೇವತೆಗಳು ಇರುವಂತಹ ಸ್ಥಳ. ರಾಯ ಅಂದರೆ ರೈ ರಾಯವು ರಾಯ, ಈ ರೀತಿಯಲ್ಲಿ ಶಬ್ದ ನಡೀತದೆ. ರಾಯ ಅಂದ್ರೆ ಸಂಪತ್ತು, ದೇವತಾ ಸಂಪತ್ತು. ದೇವತಾ ಸಂಪತ್ತಿಯಲ್ಲಿದೆ ಅಂದ್ರೆ ಸದಾಶಿವನಲ್ಲಿದೆ, ಒಳಗೆ ಕೂತಂತಹ ಶಿವನಲ್ಲಿರ್ತಕ್ಕಂಥದ್ದು ದೇವ ಸಂಪತ್ತು. ದೇವರು ಇಲ್ಲಿ ಜಾಗೃತವಾಗಿದ್ದಾನೆ ಹೇಳುವಂತಹದ್ದಕ್ಕೆ ದೇವರಾಯ ಪಟ್ಟಣ. ಬಹಳ ಅದ್ಭುತವಾಗಿರ್ತಕ್ಕಂತಹ ಹೆಸರು ಹೌದು, ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಇಲ್ಲೊಂದು ವಿಶೇಷತೆ ಇದೆ, ಏನಂತಂದ್ರೆ ನೀವು ಒಂದೇ ಬಿಲ್ವಪತ್ರ ತೆಗೆದುಕೊಂಡು ಬನ್ನಿ ಬೇಕಿದ್ರೆ, ಅದನ್ನು ತೆಗೆದುಕೊಂಡು ಬಂದು ಶಿವನ ಮೇಲಿಡಿ. 48 ದಿವಸದವರೆಗೆ ಬರಬೇಕು, ಒಂದೇ ದಿವಸ ಅಲ್ಲ, ಒಂದು ಮಂಡಲ ಪರ್ಯಂತರವಾಗಿ ನಿರಂತರವಾಗಿ ನೀವು ಪೂಜೆಯನ್ನು ಇಲ್ಲಿ ಮಾಡಿದ್ರೆ ನಿಮ್ಮ ಕಾರ್ಯ ಚಿಟಿಕೆ ಹೊಡೆದ್ರಲ್ಲಿ ಆಗೋಗುತ್ತೆ. ಅದ್ಭುತವಾದಂತಹ ಶಕ್ತಿ ಇರತಕ್ಕಂಥದ್ದು ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಮಹಾನ್ ಲಿಂಗವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ನಡೀತದೆ. ಶಿವನಿಗೆ ಪ್ರಿಯವಾಗಿರತಕ್ಕಂಥದ್ದು ತುಂಬೆ ಹೂವು, ತುಂಬೆ ಹೂವಿನಿಂದ ಪೂಜೆ. ಪ್ರೀತಿದಾಯಕವಾಗಿರತಕ್ಕಂಥದ್ದು ಬಿಲ್ವಪತ್ರೆ, ತಾವೀಗ ನೋಡ್ತಾ ಇದ್ದೀರಿ, ಬಿಲ್ವಪತ್ರೆ ಹಾಗೂ ತುಳಸಿ ಎಲ್ಲವೂ ಸಹಿತವಾಗಿದೆ. ಜೊತೆಯಲ್ಲಿ ಶಿವನಿಗೆ ಅವನ ಕಣ್ಣಿನಿಂದಲೇ ಉದುರುತ್ತಿರುವಂತಹ ರುದ್ರಾಕ್ಷಿ, ಅದು ಪ್ರಿಯವಾಗಿರತಕ್ಕಂಥದ್ದು. ರುದ್ರನಿಗೆ ಅಕ್ಷಿ ಅಂದ್ರೆ ಕಣ್ಣು, ಕಣ್ಣಿನಿಂದ ಉದುರಿರತಕ್ಕಂಥದ್ದು. ಮೂರು ರೀತಿಯಲ್ಲಿ ಬಂದಿರತಕ್ಕಂಥದ್ದು ಅಂದರೆ ಅದರಲ್ಲಿ ಬಿಳೆ ಬಣ್ಣ, ಕೆಂಪು ಬಣ್ಣ ಮತ್ತು ಸ್ವಲ್ಪ ಕಪ್ಪು ಬಣ್ಣವಾಗಿರ್ತಕ್ಕಂಥದ್ದು. ಅದು ಭೂಸ್ಪರ್ಶ ಆದ ತಕ್ಷಣದಲ್ಲಿ ರುದ್ರಾಕ್ಷಿಯ ಗಿಡಗಳಾಗಿ ಆತನ ಮೂಲಕವಾಗಿ ರುದ್ರಾಕ್ಷಿಯಾಯಿತು. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಆ ರುದ್ರಾಕ್ಷಿಯನ್ನು ಶಿವನಿಗೆ ಸಮರ್ಪಣೆ ಮಾಡಿದರೆ ಸಾಕ್ಷಾತ್ ಶಿವನೇ ಸಂತೋಷಗೊಳ್ತಾನೆ. ಅವನಿಂದಲೇ ಹುಟ್ಟಿರ್ತಕ್ಕಂಥದ್ದು, ಅವನೇ ಅದಕ್ಕೆ ತಂದೆ ರುದ್ರಾಕ್ಷಿಗೆ. ಅವನಿಗೆ ಸಮರ್ಪಣೆ ಮಾಡಿದಾಗ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ನೀವು ಕೇಳಿರ್ಬೋದು, ಅವನಿಗೆ ಆಗುವಷ್ಟು ಸಂತೋಷ ಮತ್ತೆ ಯಾವುದು ಇಲ್ಲವೇ ಇಲ್ಲ. ದೇವತೆಗಳೆಲ್ಲರೂ ಸಹಿತವಾಗಿ ಅವನನ್ನು ಪ್ರೀತಿ ಮಾಡ್ತಾರೆ. ಅದರಲ್ಲಿ ಪ್ರೀತಿ ಮಾಡದೆ ಹೋದವನು ಒಬ್ಬವನೇ, ಯಾರು? ಅವನ ಹೆಂಡತಿ ಆಗಿರ್ತಕ್ಕಂಥ ದಾಕ್ಷಾಯಣಿಯ ಅಪ್ಪ ದಕ್ಷ ಮಹಾರಾಜ. ಅವನಿಗೆ ತಕ್ಕ ಶಿಕ್ಷೆಯೂ ಆಗಿ ಹೋಯಿತು. ಆದರೆ ಶಿವ ಸದಾ ಶಿವ, ಅವನು ಸರ್ವಂ ಶಿವಮಯಂ ಜಗತ್ತು, ಎಲ್ಲವೂ ಸಹಿತವಾಗಿ ಶಿವಮಯವೇ. ಅವನು ಸದಾ ಶಿವನಾಗಿರ್ತಾನೆ. ಬಸವನ ರೂಪದಲ್ಲಿ, ಬಸವೇಶ್ವರನ ರೂಪದಲ್ಲಿರ್ತಾನೆ. ಬಸವೇಶ್ವರ ಅವನಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥ ವಾಹನ ಬಸವ. ಇಲ್ಲಿದ್ದಾರೆ ನೋಡಿ ನಂದಿ, ಇವರಿಗೂ ಬಸವ ಅಂತ ಹೆಸರಿರ್ತಕ್ಕಂಥದ್ದು. ಆ ಬಸವನಿಗೂ ಈಶ್ವರನಾಗಿರ್ತಕ್ಕಂಥವನು ಬಸವೇಶ್ವರ. ಆ ಬಸವೇಶ್ವರರ ಹೆಸರೇ ಇಟ್ಟಿರ್ತಕ್ಕಂಥದ್ದು ಈ ಲಿಂಗಕ್ಕೆ, ಮಹಾಸ್ವಾಮಿಗಳೇ ಇಟ್ಟಿರ್ತಕ್ಕಂಥದ್ದು. ತುಂಬ ವಿಶೇಷವಾಗಿದೆ. ತುಮಕೂರಿಗೆ ಬಂದಾಗ ಬನ್ನಿ, ದೇವರಾಯ ಪಟ್ಟಣದಲ್ಲಿದೆ, ದರ್ಶನವನ್ನು ಮಾಡಿಕೊಳ್ಳಿ, ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳಿ. ಈ ದಿವಸದ ಮಂತ್ರ ಪುರಾಣದಲ್ಲಿ ಒಂದು ವಿಶೇಷವಾದಂತಹ ಮಂತ್ರವನ್ನು ನೀವು ಕೇಳ್ತಾ ಇದ್ದೀರಿ, ಯಾವುದಾದ್ರು ಮಂತ್ರ ಆಗಿದ್ರೆ, ಹಿರಣ್ಯಭಾವೇ ಹಿರಣ್ಯವರ್ಣಾಯ ಹಿರಣ್ಯರೂಪಾಯ ಹಿರಣ್ಯಪತಯೇ ಅಂಬಿಕಾಪತೆಯ ಉಮಾಪತಯೇ ಪಶುಪತಯೇ ನಮೋ ನಮಃ. ಎಲ್ಲ ಹಿರಣ್ಮಯವಾಗಿರತಕ್ಕಂಥದ್ದು ಅಂತಹ ಸದಾಶಿವನನ್ನು ನಾವು ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ಕಷ್ಟ ಸುಖವನ್ನ ದೇವರಲ್ಲಿ ತೋಡ್ಕೊಳ್ಳೋಣ. ಲಿಂಗರೂಪಿಯಾದ ಹರನ ದರ್ಶನದಿಂದ ನಾವೆಲ್ಲರೂ ಪುನೀತರಾದ್ವಿ. ಈಶ್ವರನು
ಎಲ್ಲರ ಸಂಕಷ್ಟಗಳಿಗೆ ದುಃಖಗಳಿಗೆ ಮುಕ್ತಿ ನೀಡಲಿ, ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಬೇಡಿಕೊಳ್ಳುತ್ತಾ ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ದಿನದ ಕುಂಡಲಿ, ಪಂಚಾಂಗ ಶ್ರವಣ, ಹೊಸದಾಗಿ ಸೇರ್ಪಡೆಯಾಗಿರುವಂತಹ ರಾಗ ಸಂಕಲ್ಪ, ಪತ್ರ ಪರಿಹಾರ ಸಂಕಲ್ಪ, ರಾಶಿಗಳ ರಾಶಿಫಲ ಎಲ್ಲವೂ ಇರುತ್ತೆ. ಬನ್ನಿ, ನಡೆದಾಡುವ ಜ್ಞಾನ ಭಂಡಾರ ಜ್ಯೋತಿಷ ವಿದ್ವಾನ್ ಬ್ರಹ್ಮರ್ಷಿ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತ. ನಮಸ್ಕಾರಗಳು. ಜಯ ಸದ್ಗುರು, ಶಿವ ಸದ್ಗುರು, ಶ್ರೇಯೋಸ್ತು, ಶುಭಮಸ್ತು. ಧನ್ಯವಾದಗಳು ಗುರುಗಳೇ. ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಬ್ರಹ್ಮಾಂಡ ವ್ಯಾಪ್ತ ದೇಹ ಭಸಿತ ಸಿತರುಚೋ ಭಾಸಯಂತೋ ಭುಜಂಗೈ ಕಂಠೆ ಕಾಲ ಕಪರ್ದ ಕಲಿತ ಶಶಿಕಲಾಶ್ಚಂಡ ಕೋದಂಡ ಹಸ್ತ ತ್ರಿಕ್ಷ ರುದ್ರಾಕ್ಷ ಭೂಷ ಪ್ರಣತ ಭಯಾರಾಶಾಂಭವ ಮೂರ್ತಿ ಭೇದ ರುದ್ರಾಶ್ರೀ ರುದ್ರ ಸೂಕ್ತ ಪ್ರಕಟಿತ ವಿಭವ ನ ಪ್ರಯಚ್ಛಂತು ಸೌಖ್ಯಂ ಶ್ರೀ ಹರಿಹರಾತ್ಮಕಾಯ ನಮಃ. ಧನ್ಯವಾದಗಳು ಗುರುಗಳೇ. ಗುರುಗಳೇ, ಈ ದಿನದ ಕುಂಡಲಿ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀರಾ? ಈ ದಿವಸದ ಗ್ರಹ ಕುಂಡಲಿಯನ್ನು ನೋಡುವಾಗ ಮೇಷ ಲಗ್ನ, ಲಗ್ನದಲ್ಲೇ ಶುಕ್ರ, ದ್ವಿತೀಯ ಸ್ಥಾನದಲ್ಲಿ ಕುಜ ಮತ್ತು ರಾಹು ಇರೀತಿ ಕುಟುಂಬ ಸ್ಥಾನದಲ್ಲಿ, ಸಹೋದರ ಸ್ಥಾನ ಶೂನ್ಯವಾಗಿದೆ, ಸುಖಸ್ಥಾನವೂ ಶೂನ್ಯವಾಗಿದೆ. ಪಂಚಮದಲ್ಲಿ ಬುದ್ಧಿಸ್ಥಾನದಲ್ಲಿ ಮಾಂದ್ಯ ಉದಯವಾಗಿರತಕ್ಕಂಥದ್ದು ಇವತ್ತಿನ ದಿವಸ. ಅರಿಸ್ಥಾನದಲ್ಲಿ ಯಾವುದೇ ಗ್ರಹ ಇಲ್ಲ. ಅರಿಸ್ಥಾನ ಅಂದರೆ ಶತ್ರುಸ್ಥಾನ, ಶತ್ರುಸ್ಥಾನದಲ್ಲಿ ಯಾವುದೇ ಗ್ರಹ ಇಲ್ಲ. ಸಪ್ತಮ ದಾರಾಸ್ಥಾನದಲ್ಲಿ ಯಾವುದೇ ಗ್ರಹ ಇಲ್ಲ. ಅಷ್ಟಮವಾದಂತಹ ಆಯುಷ್ಯ ಸ್ಥಾನದಲ್ಲಿ ಕೇತು ನಿಂತುಕೊಂಡಿದ್ದಾನೆ. ಧರ್ಮಸ್ಥಾನ ಶೂನ್ಯ, ಕರ್ಮಸ್ಥಾನದಲ್ಲಿ ಶನಿ, ಲಾಭಸ್ಥಾನದಲ್ಲಿ ಗುರು, ವ್ಯಯಸ್ಥಾನದಲ್ಲಿ ಇರತಕ್ಕಂಥದ್ದು ರವಿ, ಚಂದ್ರ ಮತ್ತು ಬುಧರ ಯುತಿ. ಇದು ಈ ದಿವಸದ ಗ್ರಹಸ್ಥಿತಿ ಆಗಿರತಕ್ಕಂಥದ್ದು. ಧನ್ಯವಾದಗಳು ಗುರುಗಳೇ. ಈಗ ಈ ದಿನದ ಪಂಚಾಂಗ ಶ್ರವಣ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಗತಶಾಲಿ ವಾಹನಶಕ ವರ್ಷ 1942 ಶಾರ್ವರಿ ನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಫಾಲ್ಗುಣ ಮಾಸದ ಕೃಷ್ಣಪಕ್ಷದ ಅಮಾವಾಸ್ಯಾ ತಿಥಿ. ನೋಡಿ, ವರ್ಷದ ಕೊನೆಯ ದಿವಸವಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ. ರೇವತಿ ನಕ್ಷತ್ರ ಇರತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ವಾರ ಸೋಮವಾರವಾಗಿದೆ. ಸೋಮವತಿ ಅಮಾವಾಸ್ಯೆ ಇವತ್ತಿನ ದಿವಸ. ಯುಗಾದಿ ಅಮಾವಾಸ್ಯೆಯೂ ಹೌದು, ಯಾಕೆಂದ್ರೆ ನಾಳೆಯ ದಿವಸವೇ ಯುಗಾದಿ ಹಬ್ಬ. ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ಹೊಸ ವರ್ಷ ಆರಂಭವಾಗ್ತಾ ಇದೆ. ಈ ದಿವಸದ ಯೋಗವನ್ನು ನೋಡುವಾಗ ವೈಧ್ರತಿ ನಾಮ ಯೋಗ, ಯಾವ ಕೆಲಸಕ್ಕೂ ಅನುಕೂಲ ಇಲ್ಲ. ಜೊತೆಯಲ್ಲಿ ನಾಗವಾನಕರಣ ಇರತಕ್ಕಂಥದ್ದು. ಹೀಗಾಗಿ ಪಂಚಾಂಗ ಇವತ್ತಿನ ದಿವಸ ಹೇಳುವಷ್ಟು ಶುದ್ಧ ಇಲ್ಲ. ಶುದ್ಧಿ ಇಲ್ಲದ ದಿವಸವಾಗಿರತಕ್ಕಂಥದ್ದು, ಶುದ್ಧವಾದಂತಹ ಕೆಲಸಕ್ಕೆ ಅನುಕೂಲ ಇಲ್ಲದ ದಿವಸ. ನಾಳೆಯ ದಿವಸ ಹೊಸ ವತ್ಸರ, ಅದ್ಭುತವಾಗಿದೆ, ತಯಾರಿಯನ್ನು ಮಾಡಿಕೊಳ್ಳುವಂತಹ ದಿವಸ. ವೀಕ್ಷಕರೇ, ನಮ್ಮ ಸಂಕಲ್ಪಗಳಿಗೆ ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಹೊಸ ಸಂಕಲ್ಪ ರಾಗ ಸಂಕಲ್ಪ. ಈಗ ಯಾವ ರಾಗವನ್ನ ನಾವು ಕೇಳಬಹುದು, ಅದರ ವಿಶೇಷತೆ ಏನು ಎಲ್ಲ ತಿಳ್ಕೊಳ್ಳೋಣ, ಬನ್ನಿ. ಈ ದಿವಸದಿಂದ ನಮ್ಮ ಸುವರ್ಣ ಸಂಕಲ್ಪದಲ್ಲಿ ಒಂದು ವಿಶೇಷವಾಗಿ ರಾಗ ಸಂಕಲ್ಪ ಅಂತ ಸಂಯೋಜನೆ ಆಗ್ತಾ ಇದೆ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ರಾಗಗಳನ್ನು ನಾವು ಕೇಳುವುದರಿಂದಲೂ ಸಹಿತವಾಗಿ ಎಷ್ಟೋ ರೋಗಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಕಿವಿಗೆ ಇಂಪು, ಮನಸ್ಸಿಗೆ ತಂಪು, ಅದಕ್ಕಿಂತಲೂ ನಮ್ಮ ದೈಹಿಕವಾದಂತಹ ದೃಢತೆಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಬೇಕಾಗಿರತಕ್ಕಂಥದ್ದು ರಾಗ. ಆ ರಾಗದಲ್ಲಿ ಬಹಳಷ್ಟು ರಾಗಗಳಿದ್ದಾವೆ. ರಾಗದ ಮಹತ್ವವನ್ನು ಬಲ್ಲವರೇ ಬಲ್ಲರು, ಎಲ್ಲರಿಗೂ ಅದು ಗೊತ್ತಾಗಲ್ಲ. ಹೇಳಿದ್ದನ್ನು ಕೇಳಿಕೊಂಡು ಓ ಭಾಳ ಚೆನ್ನಾಗಿದೆ ಅಂತ ಹೇಳ್ತೇವೆ. ತುಂಬ ವಿಶೇಷವಾಗಿದೆ, ಚೆನ್ನಾಗಿದೆ ಹೇಳುವಂಥದ್ದನ್ನು. ಆದರೆ ಅದರ ಗಂಧಗಾಳಿ ಸ್ವಲ್ಪ ಗೊತ್ತಿದ್ದವರು ಅದನ್ನು ಆಸ್ವಾದಿಸ್ತಾರೆ, ಅದರ ತಿರುಳನ್ನು ಸವಿತಾ ಇರ್ತಾರೆ. ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ನುಡಿತಾ ಇರತಕ್ಕಂಥದ್ದು ಕಲ್ಯಾಣಿ ರಾಗ. ತುಂಬ ವಿಶೇಷವಾಗಿದೆ, ರಾಣಿಗಳ ರಾಣಿ ಅಂತ ಹೇಳ್ತಾರೆ ಕಲ್ಯಾಣಿ ರಾಗಕ್ಕೆ. ಕಲ್ಯಾಣವನ್ನು ಉಂಟು ಮಾಡುವಂತಹ ರಾಗ. ನೋಡಿ, ಯಾರಿಗೆ ವಿಶೇಷವಾಗಿ ವಿವಾಹ ಇತ್ಯಾದಿಗಳು ಆಗಿಲ್ವೋ ಅಂಥವರು ಈ ಕಲ್ಯಾಣ ರಾಗವನ್ನು ಕೇಳಬೇಕು, ಕಲ್ಯಾಣಿ ರಾಗವನ್ನು ಕೇಳಬೇಕು.
ಆ ಕಲ್ಯಾಣಿ ರಾಗವನ್ನು ಕೇಳ್ತಾ ಇದ್ರೆ ಅಥವಾ ನೀವೇ ನುಡಿಸ್ತಾ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ನುಡಿಸ್ತಿದ್ರೆ ಶೀಘ್ರವಾಗಿ ವಿವಾಹ ಆಗುವಂತಹ ಸನ್ನಿವೇಶ ಇರತಕ್ಕಂಥದ್ದು. ಎಷ್ಟೋ ಗ್ರಹಗಳ ದೋಷ ಇರ್ತದೆ, ಗ್ರಹಚಾರಕ್ಕೆ ಪರಿಹಾರ ಎಲ್ಲ ಮಾಡ್ಕೊಂಡಿರ್ತೀರಿ, ಆದರೂ ಸಹಿತವಾಗಿ ವಿವಾಹ ಆಗ್ತಾ ಇಲ್ಲ, ಮಂಗಲ ಕಾರ್ಯ ಆಗ್ತಾ ಇಲ್ಲ. ಇಲ್ಲಿ ಕಲ್ಯಾಣ ಶಬ್ದಕ್ಕೆ ಮಂಗಲ ಕಾರ್ಯ ಅಂತ ಮಾತ್ರ ಅಲ್ಲ, ಹಲವು ಇದೆ ಸಂಸ್ಕಾರಗಳಲ್ಲಿ, ಅವೆಲ್ಲವೂ ಸಹಿತವಾಗಿ ನಮಗೆ ಕಷ್ಟದಾಯಕವಾಗಿದೆ, ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಾದಾಗ ಕಲ್ಯಾಣಿ ರಾಗವನ್ನು ಕೇಳಬೇಕಾಗಿರ್ತಕ್ಕಂಥದ್ದು. ರಾಗಗಳಲ್ಲಿ ರಾಣಿಯಂತೆ ಅದ್ಭುತವಾಗಿದೆ ಕಲ್ಯಾಣಿ ರಾಗ. ಈಗ ನಮ್ಮ ವೈಹಿಲೇಶ್ವರರು ಅದನ್ನು ನುಡಿಸ್ತಾರೆ, ತುಂಬ ವಿಶೇಷವಾಗಿದೆ ಗಣಪತಿಯ ಬಗ್ಗೆ ನೋಡೋಣ. ಧನ್ಯವಾದ ಗುರುಜಿ. ಇವತ್ತಿನ ಮೊದಲನೇ ಸಂಚಿಕೆ ರಾಗ ಸಂಕಲ್ಪದಲ್ಲಿ ನಾವು ಒಂದು ತುಂಬ ವಿಶೇಷವಾದಂಥ ರಾಗನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ನೀವು ಹೇಳಿದಾಗೆ ರಾಗಗಳ ರಾಣಿ, ಹಾಗಾಗಿ ರಾಣಿ ಅಂಥ ಒಂದು ರಾಗದಿಂದನೇ ಇವತ್ತಿನ ರಾಗ ಸಂಕಲ್ಪವನ್ನು ಶುರು ಮಾಡೋಣ. ರಾಗ ಕಲ್ಯಾಣಿ, ಇದರ ಒಂದು ಶ್ಲೋಕ, ಶಾಂತ ಕಲ್ಯಾಣಿ ರಾಗಶ್ಚ ಸರ್ವಕಾಲೇ ಪ್ರಗೀಯತೆ. ಇದನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಯಮನ್ ಅಂತ ಹೇಳ್ತಾರೆ. ಇದೇ ಸ್ವರಗಳನ್ನ ಹಾಡಿದಾಗ ಯಮನ್ ಹಿಂದೂಸ್ತಾನಿನಲ್ಲಿ. ಇದು ಒಂದು ಸಂಪೂರ್ಣ ರಾಗ, ಅಂದರೆ ಏಳು ಸ್ವರಗಳು ಇರುವಂಥ ರಾಗ. ತುಂಬ ವಿಶೇಷತೆ ಏನಂತಂದರೆ ಇದು ಜನಕ ರಾಗ, ಮೇಳಕರ್ತ ರಾಗ. ಇದರ ಒಂದು ಹಿನ್ನೆಲೆ ಹೇಳಬೇಕು ಅಂತ ಹೇಳಿದ್ರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ 72 ಮೇಳಕರ್ತ ರಾಗಗಳಿದೆ. ಅದು ನಮಗೆ ವೆಂಕಟಮಕಿನ್ ಅವರು ನಮಗೆ ಅದನ್ನು ಕೊಟ್ಟಿರುವಂಥದ್ದು, ಅದನ್ನೇ ನಾವು ಫಾಲೋ ಮಾಡ್ತಾ ಬರ್ತಾ ಇದ್ದೀವಿ. ಅದೊಂದು ಪದ್ಧತಿ. 72 ಮೇಳಕರ್ತ ರಾಗದಲ್ಲಿ ಇರುವಂಥ ಎಲ್ಲ ರಾಗಗಳು ಸಂಪೂರ್ಣ ರಾಗಗಳು. ಮೊದಲನೇ ಅರ್ಧ ಅಂದರೆ 36 ರಾಗಗಳು ಶುದ್ಧ ಮಧ್ಯಮ ಇರುವಂಥ ರಾಗಗಳು, ಇನ್ನು ಮಿಕ್ಕಿದ ಎರಡನೇ ಭಾಗ ಎಲ್ಲ ಪ್ರತಿಮಧ್ಯಮ ಇರುವಂಥ ರಾಗಗಳು. ಈ ರಾಗ ವಿಶೇಷ ಏನಂತಂದರೆ ಇದು ಪ್ರತಿಮಧ್ಯಮ ಇರುವಂಥ ರಾಗ. ಇನ್ನೊಂದು ವಿಶೇಷ ಏನಂದರೆ ಪ್ರತಿಮಧ್ಯಮ ರಾಗಗಳಲ್ಲಿ ಕಂಡುಹಿಡಿದಂಥ ಮೊದಲನೇ ರಾಗ ಕಲ್ಯಾಣಿ. ಇದಕ್ಕೆ ಕಲ್ಯಾಣಿ ಅಂತ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ, ಆದರೆ ಇದರ ಸಂಪೂರ್ಣ ಹೆಸರು ಮೇಚ ಕಲ್ಯಾಣಿ. ಮೇಚ ಕಲ್ಯಾಣಿ ಒಂದು ಮೇಳಕರ್ತ ರಾಗ. ಇದು 65ನೇ ಮೇಳಕರ್ತ ರಾಗ. 72ರಲ್ಲಿ 65ನೇ ಮೇಳಕರ್ತ ರಾಗ. ಇದರ ರಸ ಶೃಂಗಾರ ರಸ, ಬಹಳ ಅದ್ಭುತವಾಗಿ ಕೇಳುತ್ತೆ. ಆ್ಯಂಡ್ ಇದು ತುಂಬ ವಿಸ್ತಾರ ಮಾಡೋಕ್ಕೆ ಸಿಗೋದ್ರಿಂದ ರಾಗಗಳ ರಾಣಿ ಅಂತಲೇ ಕರೀತಾರೆ. ಮತ್ತು ಇದು ತುಂಬ ಚೆನ್ನಾಗಿ ಕೇಳೋದು ಸಂಜೆ ಹೊತ್ತು. ಆ ಒಂದು ರಂಗ್ ಏರಿರುತ್ತೆ, ಆ ಒಂದು ತಂಪಾದ ಸಮಯದಲ್ಲಿ ಈ ಒಂದು ಶೃಂಗಾರ ರಸವನ್ನು ಬಿಂಬಿಸುವಂಥ ರಾಗ ಹಾಡ್ಬೋದು ಕಲ್ಯಾಣಿ. ತುಂಬ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ ಮೆಡಿಕಲ್ ಬೆನಿಫಿಟ್. ಇದ್ರ ಬಗ್ಗೆ ನಾನು ಓದ್ಕೊಂಡಿರೋದು, ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ಅಂದರೆ ತಾಯಿಗೆ ಕೇವಲ ಒಂದು ನಾದದ ಮೂಲಕ ಮಾತ್ರ ಮಾತಾಡೋಕ್ಕೆ ಸಾಧ್ಯ ಮಗುವಿನ ಹತ್ರ, ಸಂಗೀತದ ಮೂಲಕ, ನಾದದ ಮೂಲಕ. ಈ ರಾಗ ಫೀಟಸ್ ಡೆವಲಪ್ಮೆಂಟ್ಗೆ ಬಹಳ ಒಳ್ಳೆ ಇದನ್ನು ಕೊಡುತ್ತೆ, ಅದು ಪ್ರೂವ್ ಕೂಡ ಆಗಿದೆ. ಕೆಲವು ಹೆಣ್ಮಕ್ಳಿಗೆ ಈ ರಾಗಗಳನ್ನ ಕೇಳಿಸಿ ನೋಡಿದ್ದಾರೆ, ಯಾರು ಈ ರಾಗಗಳನ್ನ ಕೇಳಿಲ್ಲ. ಇವರಿಬ್ಬರ ಮಧ್ಯದಲ್ಲೂ ಒಂದು ವಿಚಾರಣೆ ನಡೆದಾಗ ಯಾರು ಈ ರಾಗ ದಿನ ಕೇಳ್ತಿದ್ರು 20 ನಿಮಿಷ, ಅವರ ಒಂದು ಆರೋಗ್ಯ, ತಾಯಿ ಮಗುವಿನ ಆರೋಗ್ಯ ತುಂಬ ಚೆನ್ನಾಗಿತ್ತು ಅನ್ನೋದು ಒಂದು ರಿಸರ್ಚ್ ಕೂಡ ಆಗಿದೆ. ನೀವು ಹೇಳಿದಾಗೆ ಮಂಗಳವನ್ನು ಉಂಟು ಮಾಡುವಂಥ ರಾಗ. ವಿವಾಹ ಬಗ್ಗೆ ಹೇಳಿದ್ರಿ, ಒಂದು ಹಾಡು ನೆನಪಿಸ್ಕೋಬೋದು, ರಾಜ್ಕುಮಾರ್ ಅವರು ಹಾಡಿರುವಂಥ ಹಾಡು, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ ಅಂತ. ಇದು ಕಲ್ಯಾಣಿ ರಾಗದಲ್ಲೇ ಇರುವಂಥದ್ದು. ಹಾಗಾಗಿ ಇದಕ್ಕೆ ತುಂಬ ವಿಸ್ತಾರ ಮಾಡೋಕ್ಕೆ ಸಿಗುತ್ತೆ, ಎಲ್ಲ ಸ್ವರಗಳು ಇರೋದ್ರಿಂದ ತುಂಬ ವಿಸ್ತಾರವಾಗಿ ಹಾಡ್ಬೋದು. ಇದು ಈ ಹಾಡನ್ನು ಎಂ ರಂಗರಾವ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ, ಎಸ್ ಜಾನಕಿ ಅಮ್ಮ ಹಾಡಿದ್ದಾರೆ, ಸಾಹಿತ್ಯ ವಿಜಯ ನರಸಿಂಹ ಅವ್ರದ್ದು. ಈಗ ಈ ಹಾಡನ್ನ ಹಾಡೋಣ. ಮೊದಲಿಗೆ ಇದರ ಆರೋಹಣ ಅವರೋಹಣ ಹಾಡಿ ನಂತರ ಈ ಹಾಡನ್ನ ಹಾಡ್ತೀವಿ. ಸಾ ರೆ ಗ ಮ ಪ ದ ನಿ ಸಾ ನಿ ದ ಪ ಮ ಗ ರೆ ಸಾ ನಿ ರೆ ಗ ಮ ಪ ದ ನಿ ಸಾ ನಿ ದ ಪ ಮ ಗ ರೆ ನಿ ರೆ ಗ ರೆ ಸಾ ಸಾ ನಿ ಶುಕ್ಲಾಂಬರಧರಂ ವಿಷ್ಣುಂ
शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। गजमुखने गणपतिये निनगे वंदने नंबिदवर पालिना कल्पतरु नीने। गजमुखने गणपतिये निनगे वंदने नंबिदवर पालिना कल्पतरु नीने। भाद्रपद शुक्लदा चौतियंदु नी मने मनेगू दयमाडी ಹರಸು ಎಂದು ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನಾ ಕಲ್ಪತರು ನೀನೇ ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ ನಿನ್ನೊಲುಮೆ ನೋಟದ ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ ಪಾಲಿಸುವ ಪರದೈವ ಬೇರೆ ಕಾಣೆ ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ ಪಾಲಿಸುವ ಪರದೈವ ಬೇರೆ ಕಾಣೆ ಪಾಪದ ಪಂಕದಲ್ಲಿ ಪದುಮಯನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ವಿಘ್ನ ವಿನಾಯಕನ ಹಾಡು ಬಹಳ ಅದ್ಭುತವಾಗಿತ್ತು ವಿಘ್ನೇಶ್ವರನ ಅನುಗ್ರಹಕ್ಕಾಗಿ ಇವತ್ತಿನ ದಿವಸ ಕಲ್ಯಾಣಿ ರಾಗದಲ್ಲಿ ಹಾಡಿರತಕ್ಕಂಥದ್ದು ಬಹಳ ವಿಶೇಷತೆ ಇದೆ ನಿತ್ಯವೂ ಇರ್ತದೆ ಸುವರ್ಣ ಸಂಕಲ್ಪವನ್ನು ನೋಡ್ತಾ ಇರಿ ಪ್ರತಿನಿತ್ಯವೂ ಒಂದು ರಾಗ ಸಂಕಲ್ಪ ಅದ್ಭುತವಾಗಿರ್ತದೆ ನೋಡ್ತಾ ಇರಿ ಕೇಳ್ತಾ ಇರಿ ಶುಭವಾಗ್ತದೆ ವೀಕ್ಷಕರೇ ರಾಗ ಸಂಕಲ್ಪ ವಿಶೇಷವಾಗಿತ್ತು ಪ್ರತಿನಿತ್ಯ ನೀವು ಒಂದೊಂದು ರಾಗದ ಬಗ್ಗೆ ವಿಶೇಷವಾದಂಥ ಮಾಹಿತಿ ತಿಳ್ಕೊಳ್ತಾ ಇರ್ಬೋದು ಇದೇ ನಮ್ಮ ಸುವರ್ಣ ಸಂಕಲ್ಪದಲ್ಲಿ ಈಗ ಪತ್ರ ಪರಿಹಾರ ಸಂಕಲ್ಪದಲ್ಲಿ ಒಂದು ಪತ್ರ ಬಂದಿದೆ ಗುರುಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು ಗುರುಜಿ ನಿಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರುತ್ತಿದೆ ನನ್ನ ಹೆಸರು ನಾರಾಯಣ ವೃಷಭ ರಾಶಿ ಮೃಗಶಿರಾ ನಕ್ಷತ್ರ ನನ್ನ ಪ್ರಶ್ನೆ ನನಗೆ ಉದ್ಯೋಗದ ಸಮಸ್ಯೆ ಇದೆ ಖಾಸಗಿ ಕಂಪನಿನಲ್ಲಿ ಉದ್ಯೋಗ ದೊರೆತರೆ ಆ ಉದ್ಯೋಗವು ಒಂದು ವರ್ಷ ಮಾಡಿದರೆ ಏನಾದರೂ ಸಮಸ್ಯೆ ಬಂದು ಆ ಉದ್ಯೋಗವು ನಾನೇ ಬಿಟ್ಟು ಬಿಡುತ್ತೇನೆ ಹೀಗೆ ನಾಲ್ಕೈದು ಉದ್ಯೋಗ ಬಿಟ್ಟಿದ್ದೇನೆ ಇದರಿಂದ ನನಗೆ ಹಣಕಾಸಿನ ಸಮಸ್ಯೆ ಉಂಟಾಗುತ್ತಿದೆ ನನಗೆ ಪರ್ಮನೆಂಟ್ ಉದ್ಯೋಗ ಸಿಗುತ್ತದೆಯೋ ಇಲ್ಲವೋ ಅಥವಾ ನಾನು ಯಾವ್ದಾದ್ರು ಬಿಸ್ನೆಸ್ ಮಾಡಬೇಕಾ ಯಾವ ಬಿಸ್ನೆಸ್ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ ದಯವಿಟ್ಟು ತಿಳಿಸಿ ಮತ್ತೆ ನನ್ನದು ಇನ್ನೊಂದು ಪ್ರಶ್ನೆ ಗುರುಜಿ ನನಗೆ ಮದುವೆ ಆಗಿ 10 ವರ್ಷಗಳಾಗಿವೆ ನಮಗೆ ಮಗು ಆಗುತ್ತಿಲ್ಲ ನಮಗೆ ಮಗು ಆಗುತ್ತದೆ ಎನ್ನುವಷ್ಟರಲ್ಲಿ 2 ಬಾರಿ ನನ್ನ ಪತ್ನಿಗೆ ಗರ್ಭಪಾತವಾಯಿತು ಈ ಗರ್ಭಪಾತದಿಂದ ನನ್ನ ಪತ್ನಿಗೆ ಜೀವಕ್ಕೆ ತೊಂದರೆ ಆಗಿತ್ತು ಈಗ ಸಮಸ್ಯೆ ಏನೆಂದರೆ ನಮಗೆ ಮಗು ಆಗಬೇಕಾದರೆ ಕೊನೆಯ ದಾರಿ IVF ಚಿಕಿತ್ಸೆ ಮಾಡಬೇಕೆಂದು ವೈದ್ಯರು ತಿಳಿಸಿದ್ದಾರೆ ಈ IVF ಚಿಕಿತ್ಸೆಯಿಂದ ನಮಗೆ ಮಗು ಆಗುತ್ತದೆಯೋ ಇಲ್ಲವೋ ಎಂಬುದನ್ನು ದಯವಿಟ್ಟು ತಿಳಿಸಿ ನಾವು ಮಗುವಿಗಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದಲ್ಲಿ
ಸಾಮೂಹಿಕವಾಗಿ ನಾಗಪೂಜೆ ನಾಗಪ್ರತಿಷ್ಠಾಪನೆ ಮಾಡಿಸಿದ್ದೇವೆ, ನಮಗೆ ಸಂತಾನ ಭಾಗ್ಯ ಇದೆಯಾ ಎಂಬುದನ್ನು ತಿಳಿಸಿ. ನನ್ನ ಪತ್ನಿಯ ಹೆಸರು ಸರಿತಾ, ಮೀನರಾಶಿ, ಉತ್ತರ ಭದ್ರ ನಕ್ಷತ್ರ, ಮದುವೆ ದಿನಾಂಕ 10/7/2011, ಭಾನುವಾರ, ಸಮಯ 10:50 ಮುಂಜಾನೆ. ಈ ದಿವಸದ ಪತ್ರ ಪರಿಹಾರ ಸಂಕಲ್ಪದಲ್ಲಿ ನಾರಾಯಣರವರು ಒಂದು ಪತ್ರವನ್ನು ಬರೆದಿದ್ದಾರೆ, ತುಂಬ ಉದ್ದವಾಗಿದೆ, ವಿಶೇಷ ವಿಚಾರಗಳನ್ನು ತಿಳಿಸಿದ್ದಾರೆ. ಎರಡು ಪ್ರಶ್ನೆಯನ್ನು ಒಳಗೊಂಡಿರತಕ್ಕಂತಹ ಪತ್ರ. ಅವರ ಹೆಂಡತಿಯ ಹೆಸರು ಸರಿತಾ, ಉತ್ತರ ಭದ್ರ ನಕ್ಷತ್ರ, ಮೀನರಾಶಿ. ನೋಡಿ, ಅವರ ಜಾತಕದಲ್ಲಿ ಒಂದು ದೋಷ ಇದೆ, ಎಷ್ಟು ಸುಲಭವಾಗಿ ನೋಡಲಿಕ್ಕೆ ಸಾಧ್ಯತೆ ಇದೆ. ನೋಡಿ, ಜಾತಕವನ್ನು ನಾವು ವಿಮರ್ಶೆ ಮಾಡುವಾಗ ಸಾಧಾರಣವಾಗಿ ಮೊದಲು ನೋಡಬೇಕಾಗಿರ್ತಕ್ಕಂಥದ್ದು ಹೆಣ್ಣಿನ ಜಾತಕ, ಸ್ತ್ರೀ ಪೂರ್ವ. ಹೆಣ್ಣಿನ ಜಾತಕದಲ್ಲಿ ಉತ್ತರ ಭದ್ರ ನಕ್ಷತ್ರ, ಮೀನರಾಶಿ, ಸರಿತಾ ಹೆಸರು. ಆಮೇಲೆ ಗಂಡಿನ ಜಾತಕವನ್ನು ನೋಡಬೇಕು, ಮೃಗಶಿರ ನಕ್ಷತ್ರ, ವೃಷಭ ರಾಶಿ, ಹೆಸರು ನಾರಾಯಣ. ತ್ರೈಕಾದಶ ಅಂತ ಒಂದು ದೋಷ ಬಂತಿಲ್ಲಿ. ಹುಡುಗಿಯ ಜನ್ಮರಾಶಿಯಿಂದ ಹುಡುಗನ ಜನ್ಮರಾಶಿ ಮೂರನೇ ರಾಶಿ, ಆದ್ದರಿಂದ ತ್ರೈಕಾದಶ ಅಳುವಂತಹದ್ದು. ಅದಕ್ಕೆ ಫಲ ಏನು? ತ್ರೈಕಾದಶಿ ಮಹದ್ ದುಃಖಂ, ಮಹತ್ತರವಾಗಿ ದುಃಖವನ್ನು ಅನುಭವಿಸಬೇಕು. ಇದು ಅವರ ರಾಶಿಯ ಫಲವಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಹೊಂದಾಣಿಕೆ ಸ್ವಲ್ಪ ಕಡಿಮೆ. ಯಾಕೆ ಅಂತಂದರೆ ಗುರು ಮತ್ತು ಶುಕ್ರರಾಗ್ತಾರೆ, ಗ್ರಹ ಮಿತ್ರತ್ವ ಇಲ್ಲ, ತ್ರೈಕಾದಶ ದೋಷ. ಆದ್ದರಿಂದಲೇ ದಾಂಪತ್ಯ ಜೀವನದಲ್ಲಿ ಸುಖ ಇಲ್ಲ, ಅಸುಖಿ ಜಾತಕವಾಗಿರ್ತಕ್ಕಂಥದ್ದು. ಹುಡುಗಿಯ ಜನ್ಮರಾಶಿಯಿಂದ ಮೂರನೇ ರಾಶಿ, ಆದ್ದರಿಂದ ಸಂತಾನದ ವಿಷಯದಲ್ಲಿ ದುಃಖವನ್ನು ಅನುಭವಿಸ್ತಾ ಇದ್ದಾರೆ. ಎರಡು ಸಾರಿ ಗರ್ಭಪಾತವಾಯಿತು ಅಂತಲೂ ತಿಳಿಸಿದ್ದಾರೆ. ಆ ಗರ್ಭಪಾತ ಆಗುವುದೂ ಒಂದು ದೋಷವೇ. ಹಿನ್ನೆಲೆಯಾಗಿ ಮಾಡಿರ್ತಕ್ಕಂಥದ್ದು ಸುಬ್ರಹ್ಮಣ್ಯದಲ್ಲಿ ನಾಗಪ್ರತಿಷ್ಠೆ ಇತ್ಯಾದಿಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ಅದಕ್ಕೆ ದೋಷ ಇರತಕ್ಕಂಥದ್ದು ಈ ಗರ್ಭಪಾತಾದಿಗಳಿಗೆ ಕೇವಲ ನಾಗದೋಷ ಅಲ್ಲ, ಪಿತೃದೋಷಾದಿಗಳು. ಅದಕ್ಕೆ ಪರಿಹಾರ ಮಾಡಿಕೊಳ್ಳಬೇಕಿತ್ತು. ಈಗಲೂ ಸಹಿತವಾಗಿ ಕಾಲ ಮಿಂಚಿಲ್ಲ, ಮಾಡಿಕೊಳ್ಳುವುದರಿಂದ ಸಂತಾನ ಆಗುವಂತಹ ಯೋಗ ಇದೆ. ಇವರಿಗೆ ಸಂತಾನ ಆಗುವಂತಹ ಯೋಗ ಇದೆ, ಮಾಡಿಕೊಳ್ಳಬಹುದು ಮೊದಲನೇದಾಗಿ. ಎರಡನೇದಾಗಿ ಇರತಕ್ಕಂಥದ್ದು ಪ್ರಶ್ನೆ ಪ್ರಕಾರವಾಗಿ ಉದ್ಯೋಗದ ಸಮಸ್ಯೆಯನ್ನಿಟ್ಟಿದ್ದಾರೆ. ಆ ಉದ್ಯೋಗ ಯಾವ ರೀತಿಯಲ್ಲಿ ಆಗ್ತದೆ ಹೇಳುವಂತಹದ್ದನ್ನು ನೋಡೋಣ. ಅವರ ಹೆಸರು ನಾರಾಯಣ. ನೋಡಿ, ನಾರಾಯಣ ಹೇಳುವವರ ಹೆಸರಿನಲ್ಲಿ ಮುಷ್ಟಿ ಪ್ರಶ್ನೆಯನ್ನು ನಾವು ಎತ್ತಿಟ್ಟಾಗ, ಬಂದಿರತಕ್ಕಂತಹ ವರಾಟಿಕೆಗಳನ್ನು ವಿಂಗಡಿಸಿದಾಗ ಉಳಿದಿರತಕ್ಕಂತಹ ಶೇಷ ವರಾಟಿಕೆಗಳು ಮೂರು, ಅರ್ಥಾತ್ ಮಿಥುನ ಲಗ್ನವಾಗಿರತಕ್ಕಂಥದ್ದು. ಮಿಥುನ ಲಗ್ನವಾಗಿ ಲಗ್ನಾಧಿಪತಿ ಕರ್ಮರಾಶಿಯಲ್ಲಿ ತಗೊಂಡಿದ್ದಾನೆ, ಉದ್ಯೋಗ ಸ್ಥಾನದಲ್ಲಿ ರವಿಚಂದ್ರರ ಒಟ್ಟಿಗೆ. ಅಂದರೆ ಉದ್ಯೋಗದ ವಿಷಯದಲ್ಲಿ ಇವರಿಗೆ ಕೆಲವು ದಿವಸ ಉದ್ಯೋಗ ಇರ್ತದೆ, ಕೆಲವು ದಿವಸ ಉದ್ಯೋಗ ಇರುವುದಿಲ್ಲ. ಹೀಗಾಗಿ ಉಭಯ ರಾಶಿಯಲ್ಲಿ ಇದ್ದದ್ದರಿಂದ ಸಾಕಷ್ಟು ತೊಂದರೆಗಳಿದ್ದಾವೆ, ಶನಿಯ ದೃಷ್ಟಿ ಬೇರೆ ಇದೆ. ದೋಷ ಪರಿಹಾರಕ್ಕೆ ಸಾಧ್ಯವಾದರೆ ಗಂಧರ್ವರ ಉಪಾಸನೆಯನ್ನು ಮಾಡಿಕೊಳ್ಳಿ. ಉದ್ಯೋಗದ ವಿಷಯದಲ್ಲಿ ಉದ್ಯೋಗಕ್ಕಾಗಿ ಗಂಧರ್ವ, ಗಂಧರ್ವನಿಂದ ಉದ್ಯೋಗ ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಗಂಧರ್ವ ಮಂತ್ರವನ್ನು ಜಪವನ್ನು ಮಾಡಿಸುವುದನ್ನು 10,000 ಸಂಖ್ಯೆಯಲ್ಲಿ ಪ್ರತಿ ದಿವಸ ಬೆಳಗ್ಗೆ ಸೂರ್ಯ ಉದಯಕ್ಕೂ ಮೊದಲು 1,000 10 ದಿನದವರೆಗೆ ಉದ್ಯೋಗದ ಸಂಕಲ್ಪದಲ್ಲಿ ಗಂಧರ್ವ ಜಪವನ್ನು ಮಾಡಿಕೊಳ್ಳುವುದರಿಂದ ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗ್ತದೆ. ಸಂತಾನದ ವಿಷಯದಲ್ಲಿ ದೇವಕೇ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂಗತಃ. ಕೃಷ್ಣ ಪರಮಾತ್ಮನಿಗೆ ಶರಣು ಹೋಗಿ ಪರಿಹಾರವನ್ನು ಮಾಡಿಕೊಳ್ಳಿ, ನಿಮ್ಮ ಪೂರ್ವಜರನ್ನು ತೃಪ್ತಿಪಡಿಸಿ ಸುಖವಾಗಿ ಮಗುವಾಗ್ತದೆ, ಯೋಚಿಸಬೇಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು ಗುರುಗಳೇ. ನಾರಾಯಣ ಅವರೇ, ಗುರುಗಳು ಹೇಳಿದಂಥ ಪರಿಹಾರ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೀವಿ. ಅದರ ಪ್ರತಿಫಲ ಸಿಕ್ಕಿದ ತಕ್ಷಣ ನಮಗೆ ಮರುಪತ್ರ ಬರೆಯೋದನ್ನು ತಪ್ಪಿಸ್ಬೇಡಿ. ಈಗ ರಾಶಿಗಳ ರಾಶಿಫಲ ತಿಳ್ಕೊಳ್ಳುವಂಥ ಸಮಯ. ನೋಡಿ, ಮೇಷರಾಶಿಯವರಿಗೆ ಶುಕ್ರನು ನಿಮ್ಮ ರಾಶಿಯಲ್ಲಿದ್ದಾನೆ, ಮೇಷ ಲಗ್ನವಾಗಿದೆ. ವೃತ್ತ ತಾಮ್ರದೃಗುಷ್ಣ ಶಾಖ ಲಘುಭುಕ್ಷ ಪ್ರಸಾದೋಟನ ಹೇಳುವಂತಹ ಆಧಾರ. ಶುಕ್ರನು ನಿಮ್ಮ ರಾಶಿಯಲ್ಲಿದ್ದಾನೆ ಅಂದರೆ ಒಳ್ಳೆಯ ಭೋಜನ, ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ವಸ್ತ್ರ, ಒಳ್ಳೆಯ ಸಂಪತ್ತು ಇತ್ಯಾದಿಗಳೆಲ್ಲವೂ ಸಹಿತವಾಗಿ ಲಭ್ಯವಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ವೃತ್ತ ತಾಮ್ರದೃಗುಷ್ಣ ಶಾಖ ಲಘುಭುಕ್ಷ ಹೇಳುವಂತಹ ಪ್ರಕಾರವಾಗಿ ಉರುಟಾದ ಮುಖ, ತಾಮ್ರವರ್ಣದ ಕಣ್ಣುಗಳು, ಶೀಘ್ರವಾಗಿ ಭೋಜನ ಮಾಡುವಂತಹ ವ್ಯಕ್ತಿಗಳು, ಶೀಘ್ರ ಲಘುಬಕು, ಸ್ವಲ್ಪ ಲಘುವಾಗಿ ಸ್ವಲ್ಪ ಆಹಾರವನ್ನು ಸೇವನೆ ಮಾಡತಕ್ಕಂಥವರು, ಅವರಿಗೆಲ್ಲರಿಗೂ ಸಹಿತವಾಗಿ ಮೇಷರಾಶಿ ಸಾಧಾರಣವಾಗಿ.
ಮೇಷರಾಶಿಯವರಿಗೆ ಶುಕ್ರನು ನಿಮ್ಮ ರಾಶಿಯಲ್ಲಿದ್ದಾನೆ, ಸಂಪತ್ತನ್ನು ಮಾಡುವಂತ ಒಂದು ಸುಯೋಗ ಇರತಕ್ಕಂತಹದ್ದು. ಅದರಲ್ಲೂ ಶುಕ್ರ ದಶೆ ನಿಮಗೆ ನಡೀತಾ ಇದೆ ಅಂದ್ರೆ ಅತ್ಯದ್ಭುತ. ಒಳ್ಳೆಯ ವಿದ್ಯಾವಂತರು, ಒಳ್ಳೆಯ ಉದ್ಯೋಗಸ್ಥರು, ಒಳ್ಳೆಯ ದಂಪತಿಗಳು, ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮಾಡತಕ್ಕಂಥವರಾಗ್ತೀರಿ. ತುಂಬ ವಿಶೇಷವಾಗಿರ್ತಕ್ಕಂತಹದ್ದು. ಜೊತೆಯಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ಇವತ್ತಿನ ದಿವಸ ಸಾಕಷ್ಟು ಅನುಕೂಲತೆಗಳು. ಶಿವನ ಅನುಗ್ರಹ ಸದಾಕಾಲದಲ್ಲೂ ಇರತಕ್ಕಂಥದ್ದು. ಶಿವನ ಅನುಗ್ರಹದಿಂದ ನಿಮ್ಮ ಕಷ್ಟ ಎಲ್ಲ ದೂರವಾಗ್ತದೆ, ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಶುಕ್ರನಿಗೆ ಹೇಳಿರ್ತಕ್ಕಂಥದ್ದು ಯಕ್ಷಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ತಾಂಬೂಲ ಯಕ್ಷಿ ಅಥವಾ ಮಾರಣ ಯಕ್ಷಿ ಇರತಕ್ಕಂತಹ ಮಾರಣಕಟ್ಟೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡುವುದರಿಂದ ನಿಮ್ಮ ಕಷ್ಟಗಳ ಪರಂಪರೆ ದೂರವಾಗ್ತದೆ, ಸುಖವೂ ಆಗ್ತದೆ ಮೇಷರಾಶಿಯವರಿಗೆ. ವೃಷಭರಾಶಿಯವರ ಪರ ನೋಡುವಾಗ ಕುಜರಾಹುವಿನ ಯುತಿ ನೋಡಿ. ಕುಜರಾಹು ನಿಮ್ಮ ರಾಶಿಯಲ್ಲಿ ನಿಂತುಕೊಂಡಿದ್ದಾರೆ, ಪಾಪಗ್ರಹಗಳು. ಹೀಗಾಗಿ ಪಾಪಗಳ ಪರಂಪರೆ ಸದಾಕಾಲದಲ್ಲೂ ಇರುವ ಸಾಧ್ಯತೆ ಇರತಕ್ಕಂಥದ್ದು. ನೀವು ಸರ್ಪವನ್ನು ಹೊಡೆದಿರ್ತೀರಿ, ಮುಚ್ಚಿರ್ತೀರಿ, ಅದಕ್ಕೆ ಸಂಸ್ಕಾರವನ್ನು ಮಾಡಲ್ಲ, ಅದರಿಂದ ಪಾಪದ ಹೊರೆ ಜಾಸ್ತಿ ಆಗುವಂತಹ ಸಂದರ್ಭ. ಹರಕೆಯನ್ನು ಹೇಳ್ಕೊಂಡಿರ್ತೀರಿ, ಹರಕೆಯನ್ನು ತೀರಿಸುವುದಿಲ್ಲ, ಆತನ ಮೂಲಕವಾಗಿ ಪಾಪದ ಹೊರೆಯನ್ನು ಜಾಸ್ತಿ ಮಾಡ್ಕೊಳ್ತೀರಿ. ಜೊತೆಯಲ್ಲಿ ನಾಲ್ಕಾರು ಜನರಿಗೆ ಏಟನ್ನು ಹಾಕಿರ್ತೀರಿ, ಆ ಏಟಿನನ್ನು ಸಹಿತವಾಗಿ ಯಾರತ್ರ ಹೇಳ್ಕೊಳ್ಳಲ್ಲ, ಆತನ ಮೂಲಕವಾಗಿಯೂ ನೀವು ಪಾಪಗಳನ್ನು ಮಾಡಿದ ಹಾಗಾಯಿತು. ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇದೆಲ್ಲದರ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಕೂಷ್ಮಾಂಡ ಪ್ರಾಯಶ್ಚಿತ. ಅದೊಂದು ಪ್ರಾಯಶ್ಚಿತ ಪ್ರಕರಣದಲ್ಲಿ ಬರ್ತದೆ ಕೂಷ್ಮಾಂಡ ಪ್ರಾಯಶ್ಚಿತ. ಅದನ್ನು ಮಾಡಿಕೊಳ್ಳಿ, ಅದರಿಂದ ನಿಮ್ಮ ಕಷ್ಟ ನಿವಾರಣೆ ಆಗ್ತದೆ, ಇಂದಿನ ದಿವಸ ನಿಮಗೆ ಅನುಕೂಲವಾಗ್ತದೆ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲಿ ಪುಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಸಿದ್ಧಿ ಸಂಕಲ್ಪ, ಪೂಜಾ ಸಂಕಲ್ಪ, ಪತ್ರ ಪರಿಹಾರ ಸಂಕಲ್ಪ, ಜೊತೆಗೆ ರಾಶಿಗಳ ರಾಶಿಫಲ ಎಲ್ಲವೂ ಇರುತ್ತೆ. ಈಗ ಸಿದ್ಧಿ ಸಂಕಲ್ಪ. ಈ ದಿವಸದ ಸಿದ್ಧಿ ಸಂಕಲ್ಪದಲ್ಲಿ ವಿಶೇಷವಾಗಿ ಬಸವೇಶ್ವರ ಲಿಂಗವನ್ನು ತಾವು ಎಲ್ಲ ನೋಡ್ಕೊಂಡು ಬಂದ್ರಿ, ತುಂಬಾ ವಿಶೇಷವಾಗಿತ್ತು. ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರಿ, ಅಲ್ಲಿಂದಾನೇ ಪ್ರಾರ್ಥನೆಯನ್ನು ಮಾಡಿಕೊಂಡ್ರಿ. ಶ್ರೀ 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 ಶಿವಕುಮಾರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿರತಕ್ಕಂತಹ ಲಿಂಗ. ಭಕ್ತಿ ಶ್ರದ್ಧೆ ಇದೆ, ನಿಮ್ಮ ಕಾರ್ಯ ಸಿದ್ಧಿ ಆಗ್ತದೆ. ಇವತ್ತು ಸಿದ್ಧಿ ಸಂಕಲ್ಪದಲ್ಲಿ ಏನು ಆಗಿದ್ರೆ ಭಕ್ತಿ ಪ್ರಧಾನ, ಭಕ್ತನಿಗೂ ಹಾಗೂ ದೇವರಿಗೂ ಇರುವಂತಹ ಸಂಬಂಧ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಯಾವ ರೀತಿಯಲ್ಲಿ ಇರ್ತದೆ ಭಕ್ತನಿಗೂ ಮತ್ತು ದೇವರಿಗೂ ಇರುವಂತಹ ಸಂಬಂಧ ನೋಡಿ. ನೀವು ಕೇಳಿದ್ದೀರೋ ಮಾರ್ಜಾರ ಕಿಶೋರ ನ್ಯಾಯ ಹೇಳುವಂತ ಒಂದು ನ್ಯಾಯ ಇದೆ. ಮಾರ್ಜಾರ ಅಂದ್ರೆ ಬೆಕ್ಕು, ಕಿಶೋರ ಅಂದ್ರೆ ಬೆಕ್ಕಿನ ಮರಿ. ಮಾರ್ಜಾರಕ್ಕೂ ಮತ್ತು ಬೆಕ್ಕಿಗೂ ಮತ್ತು ಬೆಕ್ಕಿನ ಮರಿಗೂ ಯಾವ ರೀತಿಯಾದಂತಹ ಸಂಬಂಧ? ಬೆಕ್ಕಿನ ಮರಿ ಎಲ್ಲೋ ಬಿದ್ಕೊಂಡಿರ್ತದೆ, ಬೆಕ್ಕುಗಳು ಎಲ್ಲೋ ಓಡಾಡ್ತಾ ಇರ್ತವೆ ಆಹಾರವನ್ನು ಹುಡುಕ್ಲಿಕ್ಕೆ. ಸಂದರ್ಭವಶಾತ್ ಆ ಬೆಕ್ಕು ಇದ್ದಂತಹ ಸ್ಥಳಕ್ಕೆ ನಾಯಿಗಳು ಬಂದವು ಅಥವಾ ಯಾರು ಅದನ್ನ ಅಂತ ಹೇಳಿದ್ರು, ಆಗ ತಕ್ಷಣ ಬೆಕ್ಕು ಎಲ್ಲಿದ್ರೂ ಸಹಿತವಾಗಿ ಓಡೋಡು ಬರ್ತದೆ. ಓಡೋಡು ಬಂದು ಏನು ಮಾಡ್ತದೆ? ಬೆಕ್ಕಿನ ಮರಿಯನ್ನು ಕಚ್ಚಿಕೊಂಡು ಹೋಗಿ ಮತ್ತೊಂದು ಕಡೆ ಇಟ್ಕೊಳ್ತದೆ. ಕಿಶೋರವನ್ನು ಕಚ್ಚಿಕೊಂಡು ಹೋಗುವಾಗ ಆ ಬೆಕ್ಕಿನ ಮರಿಗೆ ನೋವಾಗದ ರೀತಿಯಲ್ಲಿ ಕಚ್ಚಿಕೊಂಡು ಹೋಗ್ತದೆ. ನೆನಪಿಟ್ಟುಕೊಳ್ಳಿ, ಆ ಬೆಕ್ಕಿನ ಮರಿಯನ್ನು ಕಚ್ಚಿಕೊಂಡು ಹೋಗಿದೆ ಹೇಳೋದು ನಿಮಗೆ ಕಾಣಿಸ್ತದೆ, ಬಿಟ್ಟರೆ ಆ ಬೆಕ್ಕಿನ ಮರಿಗೆ ನೋವಾಗೋದೇ ಇಲ್ಲ. ನೋಡಿ, ಬೆಕ್ಕಿನ ಮರಿಗೆ ನೋವಾಗದ ರೀತಿಯಲ್ಲಿ ಅದನ್ನು ಕಚ್ಚಿಕೊಂಡು ಹೋಗ್ತದೆ ಅಂದರೆ ಅಲ್ಲಿ ದೇವರಿಗೂ ಭಕ್ತನಿಗೂ ಎಷ್ಟು ಹತ್ತಿರದ ಸಂಬಂಧ ಇದೆ ಹೇಳುವಂಥದ್ದು. ಬೆಕ್ಕು ಇಲ್ಲಿ ದೇವರಿಗೆ ಸಮಾನ, ಆ ಕಿಶೋರಗಳು ಭಕ್ತರಿಗೆ ಸಮಾನವಾಗಿರ್ತಕ್ಕಂಥದ್ದು. ಭಕ್ತರು ಆಪತ್ತಿನಲ್ಲಿದ್ದಾರೆ, ಏನಾದರೂ ತೊಂದರೆಗಳು ಉಂಟಾಗ್ತದೆ ಅಂದ ತಕ್ಷಣದಲ್ಲಿ ಭಕ್ತರನ್ನು ನಿಧಾನವಾಗಿ ಎತ್ತಿ ಮತ್ತೊಂದು ಕಡೆಗೆ ಇಡತಕ್ಕಂಥದ್ದು ದೇವರ ಗುಣ. ಆ ದೇವರ ಗುಣ ಇರುವುದರಿಂದ ಭಕ್ತಾದಿಗಳು ದೇವರನ್ನು ನಂಬುತ್ತಾರೆ. ಹೀಗಾಗಿ ನಂಬಿಕೆಗೂ ದೈವ ಭಕ್ತಿಗೂ ಹತ್ತಿರದ ಸಂಬಂಧವನ್ನು ಸೂಚಿಸುವಾಗ ನಾವು ಮಾರ್ಜಾರ ಕಿಶೋರ ನ್ಯಾಯವನ್ನು ನೋಡಬೇಕಾಗಿರ್ತಕ್ಕಂಥದ್ದು. ಬೆಕ್ಕು ಮತ್ತು ಬೆಕ್ಕಿನ ಮರಿಗಳನ್ನು ನೋಡುವುದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತಂದರೆ, ಮುಖ್ಯವಾಗಿ ದೇವರಿಗೂ ಮತ್ತು ಭಕ್ತರಿಗೂ ಹತ್ತಿರದ ಸಂಬಂಧ ಇದೆ. ಭಕ್ತರನ್ನು ಎಂದಿಗೂ ದೇವರ ಕೈ ಬಿಡುವುದಿಲ್ಲ ಹೇಳುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಭಕ್ತರ ಆಪತ್ ಕಾಲದಲ್ಲಿ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ಏನು ನಮ್ಮನ್ನು ಕಾಪಾಡ್ತಾನೆ ಹೇಳುವಂಥದ್ದು ತುಂಬ ವಿಶೇಷ. ಅದಕ್ಕೊಂದು ಗಾದೆ ಮಾತಿದೆ, ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಯಿಸುವುದಿಲ್ಲ ಹೇಳುವಂಥ ಒಂದು ಗಾದೆ ಮಾತು.
ಆ ಗಾದೆಗೂ ಇದಕ್ಕೂ ಹೋಲಿಕೆ ಆಗ್ತದೆ ಈ ನ್ಯಾಯಕ್ಕೂ, ಅದನ್ನು ಸ್ವಲ್ಪ ಯೋಚಿಸಿ ನೋಡಿ ಅನುಕೂಲವಾಗ್ತದೆ, ಒಳ್ಳೆಯದಾಗಿ. ಧನ್ಯವಾದಗಳು ಗುರುಗಳೇ. ಈಗ ವೀಕ್ಷಕರೇ, ಪೂಜಾ ಸಂಕಲ್ಪ. ಈ ದಿವಸದ ಪೂಜಾ ಸಂಕಲ್ಪದಲ್ಲಿ ವಿಶೇಷವಾಗಿ ಲಿಂಗಾಕೃತಿಯಲ್ಲಿರತಕ್ಕಂತಹ ಶಿವನನ್ನ ಪೂಜೆ ಮಾಡುವಂತಹ ವಿಧಾನ ಸುಲಭವಾಗಿ ಬಾಣಾಕೃತಿಯಲ್ಲಿ ಅಥವಾ ಲಿಂಗಾಕೃತಿಯಲ್ಲಿ ಮನೆಯಲ್ಲಿ ಸಾಧಾರಣವಾಗಿ ಸುಲಭವಾಗಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಬಾಣವನ್ನು ಇಟ್ಟುಕೊಂಡಿರ್ತಾರೆ. ಸಾಧಾರಣವಾಗಿ ಸ್ಫಟಿಕಮಯವಾದಂತಹ ಬಾಣವನ್ನ, ಆ ಬಾಣದಲ್ಲಿ ಲಿಂಗ ಬಾಣಲಿಂಗವನ್ನು ಇಟ್ಟುಕೊಂಡಿರ್ತಾರೆ, ಅಥವಾ ಲಿಂಗರೂಪಿ ಆದಂತಹ ಶಿವನನ್ನು ಇಟ್ಟುಕೊಂಡು ಪೂಜೆ ಮಾಡುವಂತಹ ಪದ್ಧತಿ ಇದೆ ನೋಡಿ. ಇಲ್ಲಿದೆ, ಇಲ್ಲಿರ್ತಕ್ಕಂಥದ್ದು ಲಿಂಗರೂಪದಲ್ಲಿರ್ತಕ್ಕಂತಹ ಶಿವಲಿಂಗ ಪಂಚಲೋಹದ್ದು, ಈ ರೀತಿಯಲ್ಲೂ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಪೂಜೆ ಸಂದರ್ಭದಲ್ಲಿ ಅಭಿಷೇಕಕ್ಕೆ ಯೋಗ್ಯವಾಗಿರ್ತದೆ. ಹೀಗಿರುವಾಗ ಪಂಚಮುಖದ ಶಿವನನ್ನ ನೀವು ನೋಡಿದ್ದೀರಾ ಲಿಂಗದಲ್ಲಿ, ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ. ಇಲ್ಲಿ ಪಂಚಮುಖದ ಗಣಪತಿ ಇದ್ದಾನೆ, ಪಚ್ಚೆ ಗಣಪತಿ. ಅದೇ ರೀತಿಯಲ್ಲಿ ಪಚ್ಚೆಯಲ್ಲೇ ಇರತಕ್ಕಂತಹ, ಪಚ್ಚೆಯಿಂದ ಮಾಡಿರತಕ್ಕಂತಹ ಐದು ಮುಖದ ಶಿವಲಿಂಗ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಪಚ್ಚೆಲಿಂಗ, ಶಿವನು ಪಚ್ಚೆಯಲ್ಲಿದ್ದಾನೆ ಅಂದರೆ ಅದು ತುಂಬಾ ವಿಶೇಷವಾಗಿರ್ತಕ್ಕಂತಹದ್ದು. ಜೊತೆಯಲ್ಲಿ ಉತ್ತುವಂತಹ ಫಲವನ್ನು ಶೀಘ್ರವಾಗಿ ಕೊಡ್ತಾನೆ ಶಿವ. ಆ ಪಚ್ಚೆಯ ಲಿಂಗಕ್ಕೆ ಇವತ್ತಿನ ದಿವಸ ಪೂಜೆ ಮಾಡುವಂತಹ ವಿಧಾನ ಹೇಗೆ? ಮೊದಲು ಸಂಕಲ್ಪವನ್ನು ಮಾಡೋಣ. ಸುಜಾತ ಅವರಿಗೆ ಸಂಕಲ್ಪವನ್ನು ಮಾಡಿಕೊಳ್ತಾರೆ ನಿಮ್ಮೆಲ್ಲರ ಪರವಾಗಿ. ಕೈಯಲ್ಲಿ ಪುಷ್ಪಾಕ್ಷತೆಯನ್ನು ಹಿಡ್ಕೊಳ್ತಾರೆ. ಆ ನಂತರದಲ್ಲಿ ನಿಮ್ಮೆಲ್ಲರ ಪರವಾಗಿ ಸಂಕಲ್ಪ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾ ಬಲಂ ಚಂದ್ರ ಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀ ಪತೇ ತೇ ಗೃಹೋ ಸ್ಮರಾಮಿ. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣ ದ್ವಿತೀಯವರಾರ್ಧೆ ಶ್ರೇಯರೇ ಶ್ವೇತವರಾಹ ಕಲ್ಪೇ ವಯಸ್ಸದಂತರೇ ಕಲಿಯುಗೆ ಪ್ರಥಮವಾದೆ ಜಂಬೂದ್ವೀಪೇ ಭರತಖಂಡೇ ಭಾರತವರ್ಷೇ ಮಹಾಮೇರೋಹ ದಕ್ಷಿಣೇ ಪಾರ್ಶ್ವೇ ಶ್ರೀಮದ್ ಗೋದಾವರ್ಯಾ ದಕ್ಷಿಣೇ ತೀರೇ ರಾಮಕ್ಷೇತ್ರೇ ಶಾರಿವಾರ್ಷಿಕಾಬ್ಧೇಸ್ಮಿನ್ ವರ್ತಮಾನ ಕಾಲ ವ್ಯಾವಹಾರಿಕೆ ಶಾರ್ವರಿ ನಾಮ ಸಂವತ್ಸರಸ್ಯ ಉತ್ತರಾಯಣೇ ಶಿಶು ಋತೋ ಫಾಲ್ಗುಣ ಮಾಸೇ ಕೃಷ್ಣಪಕ್ಷೇ ಅದ್ಯ ಅಮಾಯಾನ್ ತಿಥೋ ವಾಸರ ಇಂದು ವಾಸರಯುಕ್ತಾಯಾಂ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣಯುಕ್ತಾಯಾಂ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭಾತಿಥೋ ಭಕ್ತ ಮಹಾಜನಾನಾಂ ಮನೋಭೀಷ್ಟ ಸಿದ್ಧ್ಯರ್ಥಂ. ಶಿವಸಂಕಲ್ಪೇ ಉಕ್ತ ಕ್ರಮ ಪ್ರಮಾಣೇನ ಲಿಂಗರೂಪಿ ಶಿವಪೂಜಾಂ ಕರಿಷ್ಯೇ. ತನ್ನಿರ್ಗತ ಸಿದ್ಧತ್ವ ಶ್ರೀ ಮಹಾಗಣಪತಿ ಪ್ರಾರ್ಥನಂ ಕರಿಷ್ಯೇ. ನೋಡಿ, ಪೂಜೆ ಮಾಡುವಾಗ ನಾವು ಗಣಪತಿ ಪ್ರಾರ್ಥನೆಯನ್ನು ಮೊದಲು ಮಾಡ್ಕೊಳ್ಬೇಕು. ಈಗ ಏನೋ ಸಂಕಲ್ಪ ಏನೋ ಆಯಿತು, ಸಂಕಲ್ಪ ಆದ ನಂತರದಲ್ಲಿ ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಆ ನಂತರದಲ್ಲಿ ಪೂಜೆಯನ್ನು ಮುಂದುವರಿಸೋಣ. ಈಗಾಗಲೇ ಪೂಜೆಗೆ ಸಕಲ ಸಿದ್ಧತೆಗಳು ನಡೆದಿದೆ. ವರ್ಷದ ಕೊನೆಯ ದಿವಸವಾಗಿರ್ತಕ್ಕಂಥದ್ದು, ಇಷ್ಟು ದಿವಸವೂ ಸಹಿತವಾಗಿ 365 ದಿವಸವೂ ಕಷ್ಟದಲ್ಲೇ ಕಳೆದ್ವಿ ನಾವು. ಇವತ್ತಿನ ದಿವಸ ಒಂದು ದಿವಸ ಕಳೆದು ಬಿಡೋಣ ಶಿವನ ಅನುಗ್ರಹದಿಂದ. ನಾಳೆಯ ದಿವಸದಿಂದ ಪ್ಲವನಾಮ ಸಂವತ್ಸರ ಬರ್ತಾ ಇದೆ. ದೋಣಿ ದಾಟಿಸ್ಲಿಕ್ಕೆ ಒಂದು ಆಧಾರ ಏನಾದ್ರು ಸಿಗ್ಬೋದು ನೋಡೋಣ. ಪ್ಲವ ಅಂದರೆ ದೋಣಿ. ನಾಳೆಯ ದಿವಸದಿಂದ ದೋಣಿಯಲ್ಲಿ ನಮ್ಮ ಪ್ರಯಾಣ ನೋಡೋಣ ಅಂತೆ. ಈಗ ಪೂಜಾ ಸಂಕಲ್ಪದಲ್ಲಿ ಗಣಪತಿ ಪ್ರಾರ್ಥನೆ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಾಧೀಶ್ವರಾಯ ನಮಃ ನಿರ್ವಿಘ್ನಮಸ್ತು. ಗಣಪತಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ವಿ. ಈಗಾಗಲೇ ಶಿವಲಿಂಗಕ್ಕೆ ಅಭಿಷೇಕ ಇತ್ಯಾದಿಗಳೆಲ್ಲ ಮುಗಿದಿದೆ. ಈಗ ಅರ್ಚನೆಯನ್ನು ಮಾಡಿ. ಶಿವನಿಗೆ ಬಿಲ್ವಪತ್ರೆ ತುಂಬ ಪ್ರೀತಿದಾಯಕವಾಗಿರತಕ್ಕಂಥದ್ದು. ಓಂ ಮಹಾದೇವ ನಮಃ, ಓಂ ಮಹೇಶ್ವರ ನಮಃ, ಓಂ ಶಂಕರ ನಮಃ, ಓಂ ವೃಷಭದ್ವಜ ನಮಃ, ಓಂ ಕೃತ್ತಿವಾಸೇ ನಮಃ, ಓಂ ಕಾಮಾಂಗನಾಶನಾಯ ನಮಃ, ಓಂ ದೇವದೇವೇಶಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಹರಾಯ ನಮಃ, ಓಂ ಪಶುಪತಯೇ ನಮಃ, ಓಂ ಶಿವಾಯ ನಮಃ, ಓಂ ಸದ್ಯೋಜಾತಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ಅಘೋರಾಯ ನಮಃ, ಓಂ ತತ್ಪುರುಷಾಯ ನಮಃ, ಓಂ ಈಶಾನಾಯ ನಮಃ, ಸಪರಿವಾರ ಸಹಿತ ಶ್ರೀ ಉಮಾಮಹೇಶ್ವರಾಯ ನಮಃ. ಪತ್ರ ಪೂಜಾಂ ಸಮರ್ಪಯಾಮಿ. ಹಾಗೆ ಪುಷ್ಪ ಮತ್ತು ಅಕ್ಷತೆಯನ್ನು ಹಾಕಿ. ಪುಷ್ಪಾಕ್ಷತಾನ್ ಸಮರ್ಪಯಾಮಿ. ಅಯಂ ವೋ ಧೂಪ ಧೂಪ. ನಮೋಸ್ತುನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋಭಾವೇ ಸಹಸ್ರನಾಮನೆ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಅನಂತಯುಗಧಾರಿಣೇ ನಮಃ. ಗಂಧಾದಿ ಸಕಲಾರಾಧನೆ ಸುವರ್ಚಿತಂ ಅಸ್ತು.
ओम वनस्पति सोत्पन्नो गंधाढ्यो धुवत्वाय आग्रह सर्व देवानां धूपायं निरीक्षिताम् शिवाय नमः धूपम आघ्रापयामि प्रत्यक्ष दीपं दर्शयामि सपरिवार सहित श्री सांब सदाशिवाय नमः निवेद्यार्थे प्रतिष्ठापितां नालिकेर खंडस्वादोदक पंचफल महानिवेद्यो निवेदयामि ओम प्राणाय स्वाहा तोरसि ओम प्रथमात्मने नमः ओम द्वितीयात्मने नमः ओम तृतीयात्मने नमः ओम चतुरात्मने नमः ओम पंचप्राणात्मने नमः समर्पित महानिवेद्यम विसर्जयामि पुगे तांबूल मेल नीर्बड़ी पुगे परस्म आयुक्त होता नागवल्लीतम चूर्ण कर्पूर सयुक्त तांबूल प्रदक्षिता मुखवासनार्थे तांबूल समर्पयामि पूजा संपूर्णार्थे सुवर्ण पुष्प दक्षिणा समर्पयामि मंगल नीराजनं करिष्ये ओम विश्वतश्चक्षुरुत विश्वतो मुखो विश्वतो हस्तमुत विश्वतस्पात् संभाभ्याम नमति संभात्रेर्द्यावा पृथिवी जनयन् देवैकः कर्पूर गौरम करुणावतारम संसार सारम भुजगेन्द्रहारम सदा वसंतम हृदयारविंदे भवं भवानी सवितं नमामि श्री सांब सदाशिवाय नमः महामंगल नीराजनं समर्पयामि नीराजनांत्रे आचमनं समर्पयामि आचमनांत्रे परिमल पत्रपुष्पाणि समर्पयामि रक्षां धारयामि वीक्षकरिगे ವೀಕ್ಷಕರೇ, ಈಗಾಗಲೇ ಶಿವನಿಗೆ ಪೂಜೆ ಎಲ್ಲ ಮುಗಿದಿದೆ. ತಾವು ಅಲ್ಲಿಂದಾನೇ ದರ್ಶನವನ್ನು ಮಾಡಿಕೊಂಡ್ರೆ ಪಚ್ಚಲಿಂಗವನ್ನು ತುಂಬ ವಿಶೇಷವಾಗಿತ್ತು. ಶಿವನು ವಿಭೂತಿ ಪ್ರಿಯ, ನಿಮಗಲ್ಲಿ ಕಾಣಿಸ್ತಾ ಇದೆಯಾ ವಿಭೂತಿ ಹಚ್ಚಿಕೊಂಡಿರೋದು? ಲಿಂಗದಲ್ಲಿರ್ತಕ್ಕಂತಹ ಶಿವ ವಿಭೂತಿ ನೋಡಿ, ಹಣೆ ಮೇಲೆ ಮೂರು ರೇಖೆಗಳಿದ್ದಾವೆ, ಸ್ಪಷ್ಟವಾಗಿ ವಿಭೂತಿ ರೇಖೆಗಳು ಕಾಣ್ತಾ ಇದೆ. ಒಂದು ಸತ್ವರೂಪದಲ್ಲಿ, ಒಂದು ರಜೋ ರೂಪದಲ್ಲಿ, ಮತ್ತೊಂದು ತಮೋ ರೂಪದಲ್ಲಿ, ಮೂರು ರೇಖೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ತದನಂತರದಲ್ಲಿ ಶಿವನು ರುದ್ರಾಕ್ಷಿ ಪ್ರಿಯನಾಗಿದ್ದಾನೆ. ಕಂಠದಲ್ಲಿ ರುದ್ರಾಕ್ಷಿ ಮಾಲೆ ಇದೆ, 108 ಸಂಖ್ಯೆಯಲ್ಲಿರತಕ್ಕಂತಹ ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡಿದ್ದಾನೆ ಶಿವ ಇವತ್ತಿನ ದಿವಸ. ತಲೆಯ ಭಾಗದಲ್ಲಿ ಮೂರ್ಧಾಸ್ಥಾನ ಮೂರ್ಧ್ನಿಯಲ್ಲಿ, ತಲೆಯ ಭಾಗದಲ್ಲಿ ಅರ್ಥಾತ್ ನೆತ್ತಿಯ ಮೇಲೆ ಮೂರು ದಳಯುಕ್ತವಾದಂತಹ ಬಿಲ್ವಪತ್ರೆ ಇದೆ. ಇದೆಲ್ಲ ಇದೆ ಅಂದರೆ ಶಿವನಿಗೆ ಸಂತೋಷವಂತೆ. ಆ ಸಂತೋಷಗೊಂಡ ಶಿವ ನಮಗೆ ಕೇಳಿದ್ದನ್ನು ಕೊಡ್ತಾನೆ, ಹರಸ್ತಾನೆ. ಆ ಹರಸಬೇಕು ಅಂದರೆ ನಮ್ಮ ಅವನು ಸ್ತೋತ್ರವನ್ನು ಮಾಡಬೇಕು. ಸ್ತೋತ್ರ ಮಾಡಿದಾಗ ಮಾತ್ರ ಅವನು ಒಲಿತಾನೆ. ಕರಚರಣ ಕೃತಂವ ಕಾಯಜಂ ಕರ್ಮಜಂ ವಾ ಶ್ರವಣ ನಯನಜಂ ವಾ ಮಾನಸಂ ವಾ ಪರಾಧಮ್ಮ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಶಂಭುವಿಗೆ ನಾವು ನಮಸ್ಕಾರವನ್ನು ಸಲ್ಲಿಸಿದಾಗ ಶಂಭುವು ನಮಗೆ ಎಲ್ಲವನ್ನು ದಯಪಾಲಿಸ್ತಾನೆ. ಅಲ್ಲಿಂದಾನೆ ಸದಾಶಿವನಿಗೆ, ಸಾಂಬ ಸದಾಶಿವನಿಗೆ, ಶಂಭುವಿಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟಾರ್ಥ ಸಿದ್ಧಿಸಲಿ. ಭಗವಂತನು, ಕೃಪಾಳುವಾದಂತಹ ಭಗವಂತನು ದಯಾಮಯನಾಗಿ ನಿಮ್ಮೆಲ್ಲರ ಪ್ರಾರ್ಥನೆಯನ್ನು ಪೂರೈಸ್ತಾನೆ. ವೀಕ್ಷಕರೇ, ಈಗಾಗಲೇ ಶಿವಪೂಜೆಯನ್ನು ನೋಡಿದರೆ ಸಂಕ್ಷಿಪ್ತವಾಗಿ ಮನೆಯಲ್ಲಿ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಇರತಕ್ಕಂಥದ್ದು, ಸುಲಭವಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಯಾವುದು? ಬಿಲ್ವಪತ್ರೆ ಬಹಳ ಮುಖ್ಯ, ರುದ್ರಾಕ್ಷಿ ಮಾಲೆ ಇದ್ರೆ ಹಾಕಬಹುದು, ತುಂಬ ಪ್ರಿಯ ಅವನಿಗೆ. ಜೊತೆಯಲ್ಲಿ ವಿಭೂತಿ ಧಾರಣೆ, ಸಾಧಾರಣವಾಗಿ ಇಟ್ಕೊಂಡಿರ್ತೀರಿ ವಿಭೂತಿಯನ್ನು ಮನೆಯಲ್ಲಿ, ನೀವು ಇಟ್ಕೊಂಡಿದ್ದಲ್ಲ, ಮನೆಯಲ್ಲಿ ಇಟ್ಕೊಂಡಿರ್ತೀರಿ. ಆ ವಿಭೂತಿಯನ್ನು ಶಿವನಿಗೆ ಹಣೆಗೆ ಹಚ್ಚಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲೇ ಮಾಡುವುದರಿಂದ ಶಿವನು ಅನುಗ್ರಹವನ್ನು ಮಾಡ್ತಾನೆ. ಜೊತೆಯಲ್ಲಿ ನೈವೇದ್ಯ ಬೇಕಲ್ಲ, ಈಗ ನೈವೇದ್ಯಕ್ಕಾಗಿ ನೀವು ಅಲ್ಲಿ ಪಂಚಫಲಗಳು, 5 ಜಾತಿಯ ಹಣ್ಣುಗಳು, ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲ ಗೊತ್ತು ನಿಮಗೆ. ಪೂಜಾ ಸಾಮಗ್ರಿಗಳು ಅದನ್ನು ಇಟ್ಟು ಪೂಜೆಯನ್ನು ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು. ಯಾವುದು ಇದೆಯೋ ಅದು, ಅದೇ ಬೇಕು ಇದೇ ಬೇಕು ಅಂತೇನಿಲ್ಲ. ಸದಾ ತೃಪ್ತಿಯಲ್ಲಿರುವವನು ಅವನು, ಸದಾಶಿವ ನಿತ್ಯ ತೃಪ್ತ ಅವನು. ಅವನು ಅದು ಕೊಡಿ ಇದು ಕೊಡಿ ಅಂತ ಕೇಳೋದೇ ಇಲ್ಲ, ನೀವು ಕೊಟ್ಟರೆ ಮಾತ್ರ ತಗೊಳ್ತಾರೆ. ಆದ್ದರಿಂದ ನಿತ್ಯ ತೃಪ್ತನಾಗಿರ್ತಕ್ಕಂತಹ ಸಾಂಬ ಸದಾಶಿವನಿಗೆ ನಿಮಗೆ ಯಾವುದು ಸಾಧ್ಯವೋ ಅದನ್ನಿಟ್ಟು ನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಮಾಡಿದ ಪ್ರಸಾದವನ್ನು ಬೀಸಾಡಬೇಡಿ, ಅದನ್ನು ನೀವೇ ಸ್ವೀಕರಿಸಬೇಕಾಗಿರ್ತಕ್ಕಂಥದ್ದು. ಶಿವನ ಒಲುಮೆಯನ್ನು ನೀವು ಪಡ್ಕೊಂಡ್ರಿ ಅಂದರೆ ಯಾವ ಭಯವೂ ಇರೋದಿಲ್ಲ. ಶಿವನ ಸದಾಕಾಲದಲ್ಲೂ ನಮ್ಮನ್ನು ಸಂರಕ್ಷಿಸ್ತಾನೆ. ಅವನ ಸಂರಕ್ಷಣೆ ನಮಗೆ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಅದರಲ್ಲೂ ಆಪತ್ಕಾಲದಲ್ಲಿ ಶಿವನು
ಸದಾ ರಕ್ಷಕನಾಗಿರ್ತಾನೆ. ಪೂಜೆ ಮಾಡ್ಕೊಳ್ಳಿ, ಶುಭವಾಗಲಿ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲಿ ಪುಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮುದ್ರಾ ಸಂಕಲ್ಪ, ಸಂಜೀವಿನಿ ಸಂಕಲ್ಪ, ಪತ್ರ ಪರಿಹಾರ ಸಂಕಲ್ಪ, ಜೊತೆಗೆ ರಾಶಿಗಳ ರಾಶಿಫಲ ಇರುತ್ತೆ. ಈಗ ಪತ್ರ ಪರಿಹಾರ ಸಂಕಲ್ಪದಲ್ಲಿ ಒಂದು ಇಮೇಲ್ ಬಂದಿದೆ ನೋಡೋಣ ಗುರುಗಳೇ. ಗುರುಗಳಿಗೆ ಭಕ್ತಿಪೂರ್ವಕ ನಮನಗಳು. ನನ್ನ ಹೆಸರು ರೋಹಿಣಿ. ಹುಟ್ಟಿದ ದಿನಾಂಕ 12/7/89, ಸಂಜೆ 6:30. ನನಗೆ ಮದುವೆ 26/2/2018 ಬೆಳಗ್ಗೆ 9:30 ಆಗಿದೆ. ಗಂಡನ ಹುಟ್ಟಿದ ದಿನಾಂಕ 1/4/83 ರಾತ್ರಿ 1 ಗಂಟೆ. ಹೆಸರು ದೀಪಕ್. ಬಿಇ ಮಾಡಿದ್ದಾರೆ. ನಮಗೆ ಮಕ್ಕಳಿಲ್ಲ ಹಾಗೂ ಒಳ್ಳೆಯ ಕೆಲಸ ಇಲ್ಲ. ಮಕ್ಕಳು ಮತ್ತು ಕೆಲಸದ ಬಗ್ಗೆ ತಿಳಿಸಿಕೊಡಿ ದಯಮಾಡಿ ಗುರುಗಳೇ ಅಂತ ರೋಹಿಣಿಯವರು ಇಮೇಲ್ ಬರೆದಿದ್ದಾರೆ. ಈ ದಿವಸದ ಪತ್ರ ಪರಿಹಾರ ಸಂಕಲ್ಪದಲ್ಲಿ ರೋಹಿಣಿಯವರು ಒಂದು ಇಮೇಲ್ ಅನ್ನು ಕಳಿಸಿದ್ದಾರೆ. ಅವರ ಗಂಡನ ಹೆಸರು ದೀಪಕ್. ದಂಪತಿಗಳಿಗೆ 2018 ವಿವಾಹವಾಗಿದೆ. ಇನ್ನೂವರೆಗೂ ಸಹಿತವಾಗಿ ಸಂತಾನ ಆಗಲಿಲ್ಲ ಹೇಳುವಂತಹ ವಿಚಾರವನ್ನಿಟ್ಟಿದ್ದಾರೆ. ನೋಡೋಣವಂತೆ ದಂಪತಿಗಳ ವಿಷಯದಲ್ಲಿ ಒಂದು ಪ್ರಶ್ನೆಯನ್ನು ಇಡೋಣ. ರೋಹಿಣಿ ಮತ್ತು ದೀಪಕ್ ಅವರಿಬ್ಬರ ಹೆಸರಿನಲ್ಲಿ ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾಬದ್ಧೋಯಮಂಜಲಿ ಪ್ರಸನ್ನ ಮನಸಸ್ತೆ ಮೇ ಸತ್ಯಂ ಕುರುವಂತು ಭಾರತೀಂ ಶ್ರೀ ಭಗವತ್ಯೈ ನಮಃ. ನೋಡಿ, ಇವರಿಬ್ಬರ ಹೆಸರಿನಲ್ಲಿ ವಿಶೇಷವಾಗಿ ಪ್ರಶ್ನೆಯನ್ನು ಇಡುವಾಗ ಬಂದಿರತಕ್ಕಂತಹ ವರಾಟಿಕೆಗಳು, ಶೇಷ ವರಾಟಿಕೆಗಳು 7. ಅರ್ಥಾತ್ ತುಲಾ ಲಗ್ನ ಉದಯವಾಗಿದೆ. ಲಗ್ನಾಧಿಪತಿ ಸಪ್ತಮದಲ್ಲಿತ್ತು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ಪಂಚಮ ಸ್ಥಾನದಲ್ಲಿ ಗುರು ಇದ್ದಾನೆ, ಸಂತಾನಕಾರಕ. ಸಂತಾನಕಾರಕನು ಪಂಚಮದಲ್ಲಿದ್ದು ಗುರುವಿನ ದೃಷ್ಟಿ ಲಗ್ನಕ್ಕೆ ಇರುವುದರಿಂದ, ಈ ದಂಪತಿಗಳ ಲಗ್ನಕ್ಕೆ ಇರುವುದರಿಂದ ಶೀಘ್ರವಾಗಿ ಸಂತಾನವಾಗ್ತದೆ. ಸಂತಾನ ಆಗ್ತದೆ, ಯೋಚನೆ ಮಾಡಬೇಕಾದ್ದಿಲ್ಲ. ನಿಮ್ಮ ಮನೆಗೆ ಸಮೀಪದಲ್ಲಿ ಅಥವಾ ನಿಮ್ಮ ಊರಿಗೆ ಸಮೀಪದಲ್ಲಿ ಅಥವಾ ನಿಮ್ಮ ತಾಲೂಕಿಗೆ ಸಮೀಪದಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಇದ್ದಲ್ಲಿ ಆ ಗೋಪಾಲಕೃಷ್ಣ ದೇವರಿಗೆ ಬೆಣ್ಣೆ ನೈವೇದ್ಯವನ್ನು ಮಾಡಿಸಿ. ನವನೀತ ಬೆಣ್ಣೆ ಅವರಿಗೆ ತುಂಬ ಪ್ರಿಯ. ಆ ಪ್ರಿಯವಾಗಿರತಕ್ಕಂತಹ ಬೆಣ್ಣೆಯನ್ನು ನೈವೇದ್ಯ ಮಾಡಿಸಿ, ನೈವೇದ್ಯ ಮಾಡಿದ ಬೆಣ್ಣೆಯನ್ನು ನೀವಿಬ್ಬರೂ ದಂಪತಿಗಳು ಸ್ವೀಕಾರವನ್ನು ಮಾಡಿ, ಭಕ್ತಿಯಿಂದ ಶ್ರದ್ಧೆಯಿಂದ ಸ್ವೀಕಾರ ಮಾಡಿ ಉತ್ತಮ ಸಂತಾನ ಪ್ರಾಪ್ತಿಯಾಗ್ತದೆ, ಒಳ್ಳೆಯದಾಗಲಿ. ಧನ್ಯವಾದಗಳು ಗುರುಗಳೇ. ರೋಹಿಣಿಯವರೇ, ಗುರುಗಳು ಹೇಳಿದಂಥ ಪರಿಹಾರ ಮಾಡಿಕೊಳ್ಳಿ, ನಿಮ್ಗೆ ಒಳ್ಳೆಯದಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಮಗು ಆದ ನಂತರ ನಮ್ಗೆ ಮರುಪತ್ರ ಬರೆಯೋದನ್ನು ತಪ್ಪಿಸ್ಬೇಡಿ. ವೀಕ್ಷಕರೇ, ಈಗ ಮುದ್ರಾ ಸಂಕಲ್ಪ. ಗುರುಗಳೇ, ಯಾವ ಒಂದು ಮುದ್ರೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ? ಈ ದಿವಸದ ಮುದ್ರಾ ಸಂಕಲ್ಪದಲ್ಲಿ ವಿಶೇಷವಾಗಿ ನೀವು ನೋಡ್ತಾ ಇರತಕ್ಕಂತಹದ್ದು ಲಿಂಗ ಮುದ್ರೆ. ಲಿಂಗ ಮುದ್ರೆಯಲ್ಲಿ ಬಹಳಷ್ಟು ವಿಧಾನಗಳಿದ್ದಾವೆ, ಇಲ್ಲ ಅಂತಿಲ್ಲ. ಆ ಲಿಂಗ ಮುದ್ರೆ ಯಾವ ರೀತಿಯಲ್ಲಿ ಇರ್ತದೆ ನೋಡಿ. ಶಿವನಿಗೆ 5 ಮುಖಗಳು. ಆ 5 ಮುಖದಲ್ಲಿರ್ತಕ್ಕಂತಹ ಶಿವನು ಲಿಂಗರೂಪಿಯಾಗಿದ್ದಾಗ ಯಾವ ರೀತಿಯಲ್ಲಿರ್ತಾನೆ? ಇವತ್ತಿನ ದಿವಸ ಪೂಜೆ ಮಾಡಿರ್ತಕ್ಕಂತಹದ್ದು 5 ಮುಖದ ಶಿವಲಿಂಗನಿಗೆ ಪಚ್ಚೆ. ಅದೇ ಲಿಂಗ ಯಾವ ರೀತಿಯಲ್ಲಿರ್ತದೆ ಹೇಳುವಂತಹದ್ದನ್ನು ನಾವು ನೋಡುವಾಗ, ಹೀಗೆ ಕೈಯನ್ನು ಇಟ್ಟುಕೊಂಡು ಅದರ ಮೇಲ್ಭಾಗದಲ್ಲಿ ನೋಡಿ, ಈ ರೀತಿಯಲ್ಲಿ ಇಡುವುದರಿಂದ ಇದು ಲಿಂಗದ ಆಕೃತಿಯಲ್ಲಿ 5 ಮುಖವಾಗಿದೆ ನೋಡಿ. ಪಂಚಮುಖಗಳು, ಪಂಚ ಬೆರಳುಗಳು ಪಂಚಮುಖವಾಗಿ ಲಿಂಗದ ಆಕೃತಿಯಲ್ಲಿ ಇರತಕ್ಕಂತಹದ್ದು. ಕೆಳಭಾಗದಲ್ಲಿ ಪಾಣಿಪೀಠ ನೋಡಿ, ಪಾಣಿಪೀಠ ಇದು ಹರಿವು ಅಂದರೆ ಅಭಿಷೇಕ ಮಾಡಿದಂತಹ ನೀರು ಹೋಗುವಂತಹ ಜಾಗ, ಇದು ಲಿಂಗದ ಆಕೃತಿಯಲ್ಲಿ ಇರತಕ್ಕಂತಹದ್ದು. ಪಾಣಿಪೀಠದ ಸಹಿತವಾಗಿರತಕ್ಕಂತಹ ಶಿವಲಿಂಗ, ಇದಕ್ಕೆ ಪೂಜೆಯನ್ನು ಮಾಡುವುದರಿಂದ, ಲಿಂಗಕ್ಕೆ ಪೂಜೆಯನ್ನು ಮಾಡುವುದರಿಂದ, ಲಿಂಗಾಭಿಷೇಕದಿಂದ, ಆತ್ಮಲಿಂಗಾಭಿಷೇಕದಿಂದ ಪರಮಾತ್ಮನು ತುಷ್ಟಿಯಾಗ್ತಾನೆ. ಬಸವಣ್ಣನವರು ಪೂಜೆ ಮಾಡೋದು ನೋಡಿದ್ದೀರಿ ನೀವು ಅಲ್ವಾ? ಮಾಡುವಾಗ ಎಡಭಾಗದ ಕೈಯಲ್ಲಿ ಲಿಂಗವನ್ನಿಟ್ಟುಕೊಂಡು ಅದಕ್ಕೆ ಪೂಜೆಯನ್ನು ಮಾಡ್ತಾ ಇದ್ರು ಅಲ್ವಾ? ಅದೇ ರೀತಿಯಲ್ಲಿ ಲಿಂಗ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಎರಡೂ ಕೈಗಳು ಸಹಿತವಾಗಿ ಅವಶ್ಯಕವಾಗಿರತಕ್ಕಂಥದ್ದು ಇದೇ ಪಾಣಿಪೀಠ. ಪಾಣಿಪೀಠದ ಮಧ್ಯಭಾಗದಲ್ಲಿ ಲಿಂಗ, ಆ ಲಿಂಗಕ್ಕೆ ಪೂಜೆ. ಪೂಜೆ ಮಾಡುವುದು ಬಲಗೈ, ಇಟ್ಟುಕೊಳ್ಳುವಂತಹ ಲಿಂಗ ಎಡಗೈ. ಆದ್ದರಿಂದ ಈ ಎರಡು ಕೈಗಳು ಕೂಡಿದಾಗಲೂ ಸಹಿತವಾಗಿ ಒಂದು ಶಿವಲಿಂಗದ ಆಕೃತಿಯಲ್ಲಾಗ್ತದೆ. ಮಾಡಿಕೊಳ್ಳಿ, ಶುಭವಾಗುತ್ತೆ, ಒಳ್ಳೆಯದಾಗಲಿ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲಿ ಪುಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಸಂಜೀವಿನಿ ಸಂಕಲ್ಪ, ಗೃಹಿಣಿ ಗುಟ್ಟು, ವಾಸ್ತು ಸಂಕಲ್ಪ, ಪತ್ರ ಪರಿಹಾರ ಸಂಕಲ್ಪ, ಜೊತೆಗೆ ರಾಶಿಗಳ ರಾಶಿಫಲ ಇರುತ್ತೆ. ಈಗ ಸಂಜೀವಿನಿ ಸಂಕಲ್ಪ. ಗುರುಗಳು ಯಾವ ಒಂದು ಸಂಜೀವಿನಿ ಪರಿಚಯ ಮಾಡಿಕೊಡ್ತಾರೆ ಬನ್ನಿ ನೋಡೋಣ ಗುರುಗಳೇ.
ದಿವಸದ ಸಂಜೀವಿನಿ ಸಂಕಲ್ಪದಲ್ಲಿ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಿ ಮೆಕ್ಕೆಜೋಳ. ಎಷ್ಟೋ ಒಕ್ಕಲಿಗರ ಜೀವನೋಪಾಯವಾಗುವಂತಹ ಜೋಳ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಜೋಳವನ್ನು ಎಲ್ಲರೂ ಉಪಯೋಗಿಸ್ತಾರೆ. ರಾಗಿಯನ್ನು ಉಪಯೋಗಿಸುವ ಹಾಗೆ, ಗೋಧಿಯನ್ನು ಉಪಯೋಗಿಸುವ ಹಾಗೆ, ಅಕ್ಕಿಯನ್ನು ಉಪಯೋಗಿಸುವ ಹಾಗೆ ಜೋಳವನ್ನು ಉಪಯೋಗಿಸುವವರಿದ್ದಾರೆ. ಜೋಳದ ರೊಟ್ಟಿ ನಿಮಗೆ ಪ್ರಿಯವಾಗಿರಬಹುದು, ಅದರಲ್ಲೂ ಸ್ವಲ್ಪ ಈ ಖಡಕ ರೊಟ್ಟಿ ಬಹಳ ಅದ್ಭುತವಾಗಿರ್ತದೆ. ಈ ಹಲ್ಲುಗಳಿಗೆ ಕಾವನ್ನು ಕೊಡ್ತದೆ ಬಹಳ ವಿಶೇಷವಾಗಿ ಖಡಕ ರೊಟ್ಟಿ. ಅದನ್ನು ತಯಾರಿಸೋದು ಹೇಗೆ? ಜೋಳದಿಂದನೇ ಅಲ್ವೇ? ಆ ಜೋಳವನ್ನು ಹೇಗಿರ್ತದೆ ಜೋಳ ಎಲ್ಲರಿಗೂ ಗೊತ್ತು. ಜೋಳವನ್ನು ನೋಡಿದ್ದೀರಿ, ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟು ಹೊದಕೆ ನೋಡಿ ಇದಕ್ಕೆ, ಈ ಜೋಳಕ್ಕೆ ಒಂದು ಜೋಳದ ತೆನೆಯಾಗಿ, ಜೋಳದ ಕುಂಡಿಗೆಯಾಗಿ, ಜೋಳ ಉಪಯೋಗಕ್ಕೆ ಅದು ಹೊರಗೆ ಕಡೆ ಕೊಡುವಾಗ, ಹೊರಗಿನ ಪ್ರಪಂಚಕ್ಕೆ ಕೊಡುವಾಗ ಎಷ್ಟು ರೂಪವನ್ನು ಪಡೀತದೆ ಹೇಳುವಂಥದ್ದನ್ನು. ಎಷ್ಟು ಹೊದಕೆ ಇದೆ ನೋಡಿ, ಇದು ನೋಡಿ, ಬಿಚ್ಚಿದಷ್ಟು ಹೊದಕೆಗಳಿರ್ತಕ್ಕಂಥದ್ದು ನೋಡಿ. ಎಷ್ಟು ಇದರ ಒಳಭಾಗದಲ್ಲಿ ಎಷ್ಟು ಗೌಪ್ಯವಾಗಿ ತನ್ನ ಗರ್ಭದಲ್ಲಿ ಬೆಳೆಸ್ಕೊಳ್ತದೆ ಹೇಳುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ ಎಷ್ಟು ಇದೆ ಹೇಳುವಂಥದ್ದನ್ನು ನೋಡಿ. ಇದರಲ್ಲಿ ತೆನೆ ಜೋಳ ಬೇರೆ, ಮೆಕ್ಕೆಜೋಳ ಬೇರೆ. ತೆನೆ ಜೋಳ ಸಣ್ಣದಾಗಿರ್ತದೆ, ಮೆಕ್ಕೆಜೋಳ ದೊಡ್ಡದಾಗಿರ್ತದೆ. ಇದನ್ನು ನೀವು ವಿಶೇಷವಾಗಿ ನೋಡ್ತಾ ಇದ್ದೀರಿ, ಜೋಳದ ಕುಂಡಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದನ್ನು ಸಾಧಾರಣವಾಗಿ ಒಣಗಿಸಿ ಹಿಟ್ಟನ್ನು ಮಾಡಿ ರೊಟ್ಟಿಯನ್ನು ತಟ್ಟುವ ತಟ್ಟಿ ತಟ್ಟಿ ರೊಟ್ಟಿಯನ್ನು ಮಾಡಿದಾಗ ಆ ರೊಟ್ಟಿಯ ರುಚಿಯೇ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲೂ ಖಡಕ ರೊಟ್ಟಿ ಸಾಧಾರಣವಾಗಿ ಉತ್ತರ ಕರ್ನಾಟಕದ ಪ್ರಾಂತ್ಯದಲ್ಲಿ ವಿಶೇಷವಾಗಿ ರೊಟ್ಟಿ ಮತ್ತು ಗೋಧಿಯ ರೊಟ್ಟಿ ಇತ್ಯಾದಿಗಳನ್ನೆಲ್ಲ, ಗೋಧಿ ದೋಸೆ, ಜೋಳದ ದೋಸೆ ಇತ್ಯಾದಿಗಳನ್ನು ಮಾಡುವಂಥ ಪದ್ಧತಿ ಸಾಕಷ್ಟಿದೆ. ನಮ್ಮ ಈ ದಕ್ಷಿಣ ಪ್ರಾಂತ್ಯದಲ್ಲಿ ವಿಶೇಷವಾಗಿ ನಾವು ಅನ್ನವನ್ನು ಊಟ ಮಾಡುವವರು. ಅನ್ನದ ಊಟ ಅಂದರೆ ತುಂಬ ಪ್ರೀತಿದಾಯಕವಾಗಿರ್ತಕ್ಕಂಥದ್ದು. ಕೆಲವರು ರಾಗಿ ಮುದ್ದೆ, ರಾಗಿಯ ಅಂಬಲಿ ಇತ್ಯಾದಿಗಳನ್ನು ಊಟ ಮಾಡುವಂಥ ಪದ್ಧತಿ ಇರತಕ್ಕಂಥದ್ದಿದೆ. ಜೋಳವನ್ನು ನಾವು ದೇಹಕ್ಕೆ ಉಪಯೋಗಿಸಿದಾಗ ಸಾಕಷ್ಟು ಅನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇದರಲ್ಲೇ ಮತ್ತೊಂದು ಇದು ಮಾಡ್ತಾರೆ, ನಿಮಗೆ ಗೊತ್ತು, ಅದಕ್ಕೆ ಹೆಸರು ಹೇಳುವಾಗ ಕನ್ನಡದಲ್ಲಿ ಏನು ಅಂದರೆ ಪಾಪ್ಕಾರ್ನ್, ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ನೀವೇನಾದರೂ ಸಿನಿಮಾ ಥಿಯೇಟ್ರಿಗೆ ಹೋದರೆ ನಿಮ್ಮ ಕೈಯಲ್ಲಿ ಅದು ಇದ್ದೇ ಇರ್ತದೆ ಅಲ್ವಾ? ಆದ್ದರಿಂದ ಅದಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು, ಮಕ್ಕಳಿಗೂ ಪ್ರಿಯವಾಗಿರ್ತಕ್ಕಂಥದ್ದು, ಸ್ವಲ್ಪ ರುಚಿ ರುಚಿಯಾಗಿರ್ತಕ್ಕಂಥದ್ದು. ಹಸಿ ಜೋಳವನ್ನು ನೀವು ತಿನ್ನಬೇಡಿ. ನೀವು ಇದನ್ನು ಹಸಿ ಹಸಿಯಾಗೆ ತಿಂದರೆ ತಿನ್ನಲಿಕ್ಕೊಳ್ಳೆ ರುಚಿಯಾಗಿರ್ತದೆ ಅಂತ ಹೊಟ್ಟೆ ನೋವು ಬೇಗನೆ ಬರ್ತದೆ. ಅದೇ ನೀವು ಇದನ್ನು ಒಣಗಿಸಿ ಇರತಕ್ಕಂಥದ್ದು ಅಥವಾ ಬೇಯಿಸಿ ಇರತಕ್ಕಂಥದ್ದನ್ನು ನೀವು ತಿಂತೀರಿ, ಅದರಿಂದ ಸಾಕಷ್ಟು ಅನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ದಂತಕ್ಕೆ ಮಾತ್ರ ಇದು ಅನುಕೂಲ ಅಲ್ಲ, ಅಸ್ಥಿಗಳಿಗೂ ಅನುಕೂಲವಾಗಿರ್ತಕ್ಕಂಥದ್ದು. ನಿಮ್ಮ ದೇಹದಲ್ಲಿರ್ತಕ್ಕಂತಹ ಅಸ್ಥಿಗಳಿಗೆ ಬಲವನ್ನು ಕೊಡತಕ್ಕಂತಹ ಅದ್ಭುತವಾದಂತಹ ಒಂದು ಶಕ್ತಿ ಇರತಕ್ಕಂಥದ್ದು. ಒಳ್ಳೆ ಊಟ ಮಾಡಿ ಬಂದಿರ್ತೀರಿ, ಹೊಟ್ಟೆ ತುಂಬಿಕೊಂಡಿದೆ, ಹೊಟ್ಟೆ ಬಿರಿಯುವಷ್ಟು ಊಟ ಮಾಡಿಬಿಟ್ಟಿದ್ದೀರಿ ಯಾವುದೋ ಒಂದು ಮದುವೆ ಮನೆಗೆ ಹೋಗಿ, ಅದರಿಂದ ಆಯಾಸ ಜಾಸ್ತಿ ಆಗ್ತಾ ಇದೆ, ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಜೋಳವನ್ನು ನೀವು ತಿನ್ನಿ ಅಥವಾ ಜೋಳವನ್ನು ಕುದಿಸಿದ ನೀರನ್ನು ಕುಡೀರಿ. ಆಗ ನಿಮ್ಮ ಹೊಟ್ಟೆ ಉಬ್ಬರ ಅಥವಾ ಹೊಟ್ಟೆಯಲ್ಲಿ ಆಗತಕ್ಕಂತಹ ವೇದನೆ ಅಥವಾ ದೇಹದಲ್ಲಿ ಆಗತಕ್ಕಂತಹ ವೇದನೆ, ಬೇಸರ ಇತ್ಯಾದಿಗಳೇನಿದ್ರೂ ಸಹಿತವಾಗಿ ಅದನ್ನು ಪರಿಹಾರ ಮಾಡುವಂತಹ ಒಂದು ಶಕ್ತಿ ಇರತಕ್ಕಂಥದ್ದು. ನಮ್ಮ ದೇಹದಲ್ಲಿರತಕ್ಕಂತಹ ಕೊಬ್ಬಿನ ಅಂಶವನ್ನು ಸರಿಯಾಗಿಡುವುದರ ಮೂಲಕವಾಗಿ ದೇಹಕ್ಕೆ ಸರಿಯಾದ ಪೌಷ್ಟಿಕಾಂಶವನ್ನು ಒದಗಿಸುವುದಕ್ಕೆ ಅನುಕೂಲವಾಗಿರತಕ್ಕಂಥದ್ದು ಮೆಕ್ಕೆಜೋಳ. ಬಹಳ ಅದ್ಭುತವಾಗಿದೆ, ಇದನ್ನು ಉಪಯೋಗಿಸಿಕೊಳ್ಳಿ, ಅನುಕೂಲವಾಗ್ತದೆ, ಶುಭವಾಗಲಿ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಪತ್ರ ಪರಿಹಾರ ಸಂಕಲ್ಪದಲ್ಲಿ ಒಂದು ಇಮೇಲ್ ಬಂದಿದೆ ನೋಡೋಣ. ಪೂಜ್ಯ ಗುರುಜಿ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಸುವರ್ಣ ಸಂಕಲ್ಪ ಕಾರ್ಯಕ್ರಮವು ಉತ್ತಮವಾಗಿ ಮೂಡಿ ಬರುತ್ತಿದೆ. ನಿಮ್ಮ ಕಾರ್ಯಕ್ರಮವನ್ನು ಮನೆಯವರೆಲ್ಲರೂ ಪ್ರತಿದಿನ ವೀಕ್ಷಿಸುತ್ತೇವೆ. ಗುರುಜಿ, ನನ್ನ ಹೆಸರು ಪ್ರೀತಿ. ನಾನು ನನ್ನ ಸಹೋದರಿಯ ವಿವಾಹದ ವಿಚಾರವಾಗಿ ಮೈಸೂರಿನಿಂದ ಈ ಮಾಹಿತಿಯನ್ನು ಕಳಿಸುತ್ತಿದ್ದೇನೆ. ಗುರುಜಿ, ನನ್ನಿಂದ ಒಂದು ತಪ್ಪಾಗಿದೆ. ನನ್ನ ಸಹೋದರಿಯ ಜನ್ಮ ದಿನಾಂಕವನ್ನು 27/6/91 ಎಂದು ತಪ್ಪಾಗಿ ಕೊಟ್ಟಿದ್ದೇನೆ. ಆದ್ದರಿಂದ ನನ್ನ ತಪ್ಪಿಗೆ ಮೊದಲಿಗೆ ಕ್ಷಮೆ ಇರಲಿ. ಅವಳ ಸರಿಯಾದ ಜನ್ಮ ದಿನಾಂಕ 27/7/91, ಶನಿವಾರ, ಜನ್ಮ ಸಮಯ 6:30, ಮಕರ ರಾಶಿ, ಶ್ರವಣ ನಕ್ಷತ್ರ. ಗುರುಜಿ, ಅವಳು ಸರ್ಕಾರಿ ನೌಕರಿಯಲ್ಲಿದ್ದಾಳೆ, ಆದರೆ ಅವಳ ವಿವಾಹದ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಸಾಕಷ್ಟು ಸಂಬಂಧಗಳು ಬಂದರೂ ಕೂಡ ವಿವಾಹ ನಿಶ್ಚಯವಾಗುತ್ತಿಲ್ಲ. ಅದರಿಂದ ನಮಗೆ ದಯಮಾಡಿ ಏನಾದರೂ ಪರಿಹಾರ ತಿಳಿಸಿಕೊಡಿ
ಅಂತಾರೆ. ಈ ದಿವಸದ ಪತ್ರ ಪರಿಹಾರ ಸಂಕಲ್ಪದಲ್ಲಿ ವಿಶೇಷವಾಗಿ ಬಂದಿರತಕ್ಕಂತಹ ಇಮೇಲ್ ಪ್ರೀತಿಯವರಿಂದ. ಹಿಂದೊಮ್ಮೆ ಅವರು ಬರೆದಿದ್ರು, ಡೇಟ್ ಆಫ್ ಬರ್ತ್ ಅನ್ನು ಕೊಟ್ಟಿದ್ರು ಅವರ ಸಿಸ್ಟರ್ದು, ತಂಗಿದು. ಆದರೆ ಅದು ತಪ್ಪಾಗಿತ್ತು, ತಪ್ಪಾಗಿದೆ ಗುರುಗಳೇ ಹೇಳುವಂತಹದ್ದನ್ನು ಮತ್ತೆ ಬರೆದು ತಪ್ಪನ್ನು ಒಪ್ಪಿಕೊಂಡು ಮತ್ತೆ ಪುನಃ ಡೇಟ್ ಆಫ್ ಬರ್ತ್ ಅನ್ನು ಕೊಟ್ಟಿದ್ದಾರೆ ಅವರ ತಂಗಿಗಾಗಿ. 27/7/1991 ಇಸ್ವಿ ಶನಿವಾರ ಜನನವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ ತುಂಬ ವಿಶೇಷವಾಗಿದೆ ನೋಡಿ. ಇವರ ಜಾತಕದಲ್ಲಿ ಕರ್ಕಾಟಕ ಲಗ್ನವಾಗಿದೆ. ಲಗ್ನದ ಸಪ್ತಮ ಸ್ಥಾನದಲ್ಲಿ ಶನಿ ಇದ್ದಾನೆ, ಸಪ್ತಮದಲ್ಲೇ ಚಂದ್ರ ಇದ್ದಾನೆ ಶನಿಯ ಒಟ್ಟಿಗೆ. ಜೊತೆಯಲ್ಲಿ ಎರಡನೇ ಮನೆಯಲ್ಲಿ ಕುಜ ಇರತಕ್ಕಂಥದ್ದು, ದ್ವಿತೀಯ ಸ್ಥಾನದಲ್ಲಿ ಅಂಗಾರಕ ದೋಷ ಇದೆ, ಸಪ್ತಮದಲ್ಲಿ ಶನಿ ಇದ್ದಾನೆ. ಆದ್ದರಿಂದ ವೈವಾಹಿಕ ಭಾಗ್ಯಕ್ಕೆ ಅಡ್ಡಿ ಆತಂಕಗಳು ಜಾಸ್ತಿ ಇರತಕ್ಕಂಥದ್ದು. ಈ ಅಡ್ಡಿ ಆತಂಕಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ಏನೋ ಆಗಿದ್ರೆ ಸಾಧ್ಯವಾದರೆ ಒಂದು ಕುಂಭ ವಿವಾಹ, ಬಾಲಗಣಪತಿ ಹೋಮವನ್ನು ಮಾಡಿಕೊಳ್ಳುವುದರಿಂದ ಶೀಘ್ರ ವಿವಾಹ ಪ್ರಾಪ್ತಿಯಾಗ್ತದೆ. ಮಾಡಿಕೊಳ್ಳಿ, ಸುಲಭವಾಗಿದೆ, ಸುಖವಾಗ್ತದೆ. ಸುಖಕ್ಕೆ ಬೇಕಾಗಿದ್ದಲ್ಲಿ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ, ಅನುಕೂಲವಾಗಿದೆ. ವಿಶೇಷವಾಗಿ ಕೆಲವರು ಇಮೇಲನ್ನು ಕಳಿಸ್ತಾರೆ. ಇಮೇಲಿನ ಮೂಲಕವಾಗಿ ನಿಮಗೆ ಪತ್ರ ಪರಿಹಾರ ಬೇಕಾಗಿದ್ದಲ್ಲಿ ಕೆಲವರು ಕೇಳ್ತಾರೆ ಅಷ್ಟೇ, ನಾವು ತರಿಸ್ಬೇಕು ಅನ್ನುವಂಥ ಭಾವನೆ ಇರ್ತದೆ. ಪರಿಹಾರ ಪತ್ರ ಬೇಕಾಗಿದ್ದಲ್ಲಿ ನೀವು ಅದನ್ನು ಇಮೇಲ್ ಮೂಲಕವಾಗಿ ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು ನೀವು ಕಳಿಸ್ಕೊಳ್ಬಹುದು. ಅದಕ್ಕೆ ನಿಮಗೆ ಪತ್ರ ಪರಿಹಾರವನ್ನು ಕೊಡ್ತೇವೆ. ಜೊತೆಯಲ್ಲಿ ನೋಡಿ, ಈಗ ರೋಗದಿಂದ ಸಾಕಷ್ಟು ಜನ ಬಳಲ್ತಾ ಇದ್ದೀರಿ, ಬಳಲ್ತಾ ಇದ್ದಾರೆ. ಆ ರೋಗ ಪರಿಹಾರಕ್ಕಾಗಿ ಒಂದು ಸಂಜೀವಿನಿ ಯಂತ್ರವನ್ನು ಕೊಡುವಂತಹ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಿಮಗೆ ಉಚಿತವಾಗಿ ಒಂದು ಸಂಜೀವಿನಿ ಯಂತ್ರವನ್ನು ಕೊಡುವ ವ್ಯವಸ್ಥೆ ಮಾಡ್ತೇವೆ. ಅನುಕೂಲವಾಗಲಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು ಗುರುಗಳೇ. ಪ್ರೀತಿಯವರೇ, ಗುರುಗಳು ಹೇಳಿದಂಥ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಸಹೋದರಿಗೆ ಆದಷ್ಟು ಬೇಗ ಮದುವೆ ಫಿಕ್ಸ್ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಅದಾದ ನಂತರ ಆಮಂತ್ರಣ ಪತ್ರದೊಂದಿಗೆ ನಮಗೆ ಮರುಪತ್ರ ಬರೆಯೋದನ್ನು ತಪ್ಪಿಸ್ಬೇಡಿ. ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಗೃಹಿಣಿಗುಟ್ಟು, ವಾಸ್ತು ಸಂಕಲ್ಪ ಹಾಗೂ ರಾಶಿಗಳ ರಾಶಿಫಲ ಇರುತ್ತೆ. ಈಗ ಗೃಹಿಣಿಗುಟ್ಟು ಗುರುಗಳೇ. ಈ ದಿವಸದ ಗೃಹಿಣಿಗುಟ್ಟಲ್ಲಿ ಸ್ವಲ್ಪ ಹೇಳುವಾಗಲೇ ಖೇದ ಆಗ್ತದೆ, ಆದರೂ ಅನಿವಾರ್ಯ ಇದೆ. ಸಾಧಾರಣವಾಗಿ ಇದನ್ನು ಹೇಳುವುದನ್ನು ತಪ್ಪು ತಿಳ್ಕೊಳ್ಬೇಡಿ, ತಪ್ಪಿನ ಮಾತಲ್ಲ, ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೇನೆ. ವಿಧವೆಯರು ಸಾಧಾರಣವಾಗಿ ಮಂಗಲ ಕಾರ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಮುಂದಾಗಿ ಬರುವುದಿಲ್ಲ. ಕಾರಣ ಯಾಕೆ ಅಂತಂದರೆ ಅವರಿಗೆ ಅರಿಶಿನ ಕುಂಕುಮದ ಭಾಗ್ಯ ಇರೋದಿಲ್ವಲ್ಲ, ಆ ಉದ್ದೇಶದಿಂದ ಮುಂದಾಗಿ ಬರೋದಿಲ್ಲ. ಜೊತೆಯಲ್ಲಿ ಅವರು ಮುಂದಾಗಿ ಹೋದಲ್ಲಿ ಏನಾದರೂ ತೊಂದರೆ ಆಗ್ತದೆ ಏನೋ ಹೇಳುವಂತಹ ಭಾವನೆಯೂ ಇರ್ತದೆ, ಆ ಉದ್ದೇಶದಿಂದ ಮುಂದಾಗಿ ಬರೋದಿಲ್ಲ. ಗಂಡನನ್ನು ಕಳೆದುಕೊಂಡವರು, ಗಂಡನನ್ನು ಬಿಟ್ಟವರಲ್ಲ, ಗಂಡನನ್ನು ಕಳೆದುಕೊಂಡವರು. ಜೊತೆಯಲ್ಲಿ ವಿಶೇಷವಾಗಿ ಹಣೆಯಲ್ಲಿ ಕುಂಕುಮವನ್ನು ಮುಡಿಯೋದಿಲ್ಲ ಕೆಲವರು. ಈಗೆಲ್ಲ ಕೆಲವರು ಮುಡಿತಾರೆ, ಹಣೆಗೆ ಕುಂಕುಮವನ್ನು ಇಟ್ಕೊಳ್ತಾರೆ, ಆದರೆ ಹಣೆಗೆ ಕುಂಕುಮವನ್ನು ಇಡೋದಿಲ್ಲ, ಹೂವನ್ನು ಮುಡಿಯೋದಿಲ್ಲ, ಅರಿಶಿನ ಕುಂಕುಮವನ್ನು ತಗೊಳ್ಳೋದಿಲ್ಲ. ಸ್ವಲ್ಪ ಮಡಿ ಇದ್ದಾಗೆ ಇರ್ತಾರೆ, ಆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಅಂಥವರು ಯಾವುದೇ ಪೂಜೆ ಕೈಂಕರ್ಯಾದಿಯಲ್ಲಿ ಭಾಗವಹಿಸುವುದಿಲ್ಲ, ಸ್ವಲ್ಪ ದೂರದಲ್ಲಿ ನಿಂತು ಪೂಜೆ ಆದ ನಂತರದಲ್ಲಿ ದೇವರಿಗೆ ನಮಸ್ಕಾರವನ್ನು ಮಾಡಿ ಆ ನಂತರದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇದು ಇಂದಿನದ್ದಲ್ಲ, ಅನೂಚಾನವಾಗಿ ಹಿಂದಿನಿಂದ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿ ಆಗಿರತಕ್ಕಂಥದ್ದು, ಅದನ್ನು ಮುಂದುವರಿಸಿಕೊಂಡು ಹೋಗಿರತಕ್ಕಂಥದ್ದು. ಅದರಿಂದ ಏನು ಪ್ರಯೋಜನ ಏನು? ದೇವತಾ ಭಾಗ್ಯ, ಅವರಿಗೂ ಸಹಿತವಾಗಿ ಭಾಗ್ಯ ಇದ್ದಿರ್ತದೆ, ದೇವತಾ ದೃಷ್ಟಿ ಇರ್ತದೆ, ಅನುಕೂಲ ಇರ್ತದೆ. ಆದರೆ ಅವರಿಗೆ ಅದರಲ್ಲಿ ಪೂಜೆಯಲ್ಲಿ ಭಾಗಿಯಾಗಲಿಕ್ಕೆ ಒಂದು ಅವಕಾಶ ಇರೋದಿಲ್ಲ, ಅಷ್ಟೇ ಇರತಕ್ಕಂಥದ್ದು. ಅದು ತಪ್ಪು ಅಂತಲ್ಲ, ಅದರಿಂದ ಅವರ ಸೌಭಾಗ್ಯಕ್ಕೆ ತೊಂದರೆಯಾಗಿತ್ತು, ಆ ದೃಷ್ಟಿಯಿಂದ ಅವರು ಆ ರೀತಿಯಲ್ಲಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಮುಂದಿನವರೆಗೆ ಈ ರೀತಿಯಲ್ಲಿ ಆಗಬಾರದು ಹೇಳುವಂತಹ ಭಾವನೆಯಿಂದ ಎದುರಾಗಿ ಬರೋದಿಲ್ಲ. ಪೂಜೆ ಮಾಡ್ತಾ ಇದ್ದೀರಿ, ಒಂದು ಸತ್ಯನಾರಾಯಣ ಪೂಜೆ, ಎದುರು ಭಾಗದಲ್ಲಿ ಬಂದು ಕೂತ್ಕೊಳ್ಳೋದಿಲ್ಲ, ಹಿಂದೆ ಎಲ್ಲೋ ಕೂತ್ಕೊಂಡಿರ್ತಾರೆ ಬಾಗಲ ಮರೆಯಲ್ಲಿ. ಸಾಧಾರಣವಾಗಿ ಅದು ರೂಢಿಯಲ್ಲಿ ಇರತಕ್ಕಂಥದ್ದು. ದೇವರಿಗೆ ಪುಷ್ಪಾದಿಗಳನ್ನು ಹಾಕುವಾಗಲೂ ಸಹಿತವಾಗಿ ಅಂಜಿಕೆ ಪಡ್ತಾರೆ, ಭಯ ಇರ್ತದೆ. ಆತನ ಮೂಲಕವಾಗಿ ದೂರದಲ್ಲೇ ನಮಸ್ಕಾರವನ್ನು ಮಾಡುವಂತಹ ಒಂದು ಪದ್ಧತಿಯೂ ಇರತಕ್ಕಂಥದ್ದಿದೆ. ಲೋಕ ಕಲ್ಯಾಣಕ್ಕೆ ಅಂತಲ್ಲ, ಲೋಕದ ಹಿತದ ದೃಷ್ಟಿಯಿಂದ, ಜನರ ಹಿತದ ದೃಷ್ಟಿಯಿಂದ ಈ ರೀತಿಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಅದು ಪ್ರಾಶಸ್ತ್ಯವೂ ಹೌದು, ಅನುಕೂಲವೂ ಹೌದು, ದೇವರ ಕೃಪಾಶೀರ್ವಾದವೂ ಹೌದು. ಯೋಚನೆ ಮಾಡಬೇಕಾದಿಲ್ಲ, ಒಳ್ಳೆಯದಾಗುತ್ತೆ.
ಗುರುಗಳೇ, ಒಂದು ಪ್ರಶ್ನೆ ಇದೆ. ಸಾಮಾನ್ಯವಾಗಿ ವಿಧವೆ ತಾಯಂದ್ರು ಅಂದರೆ ಮಾತೆಯರು, ಈಗ ಮದುವೆ ಆದ ದಿನದಿಂದ ತಮ್ಮ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಟಿದ್ದ ದಿನದಲ್ಲಿ ಅವತ್ತಿನ ದಿನ ಅಳಿಯನ್ ಮನೆಗೆ ಒಪ್ಪಿಸೋದಕ್ಕೆ ಅಂತ ಹೋಗ್ತಾರಲ್ಲ ಹೆಣ್ಣನ್ನ, ತಾಯಂದ್ರು ಹೋಗೋದಿಲ್ಲ ಈ ತರ ವಿಧವೆ ಮಾತೆಯರು? ಯಾಕೆ ಅಂದ್ರೆ ಕುಂಕುಮ ಸೌಭಾಗ್ಯರು ಮಾತ್ರ ಮುಂದಾಗಿ ಹೋಗಬೇಕು. ಅದ್ರಲ್ಲಿ ಎದುರುಗೊಂಬುವ ಶಾಸ್ತ್ರ ಅಂತ ಒಂದಿರ್ತದೆ, ಎದುರುಗೊಳ್ಳುವ ಶಾಸ್ತ್ರ ಅಂತ. ಆದ್ದರಿಂದ ಎದುರುಗೊಳ್ಳುವಾಗ ಸಾಧಾರಣವಾಗಿ ದೀಪವನ್ನು ನೋಡಬೇಕು, ಕನ್ನಡಿಯನ್ನು ನೋಡಬೇಕು, ಮುತ್ತೈದೆಯರನ್ನು ನೋಡಬೇಕು, ಕುಂಕುಮವನ್ನು ನೋಡಬೇಕು, ಇತ್ಯಾದಿ ಎಲ್ಲ ಇದೆ. ಆ ದೃಷ್ಟಿಯಿಂದಲೇ ಇವರು ಕುಂಕುಮವನ್ನು ಹಚ್ಕೊಳ್ಳೋದಿಲ್ಲ, ತಲೆಯಲ್ಲಿ ಹೂವನ್ನು ಮುಡಿಯೋದಿಲ್ಲ, ಮುತ್ತೈದೆಯರು ಆಗಿರೋದಿಲ್ಲ. ಆ ದೃಷ್ಟಿಯಿಂದ ಮುಂದಾಗಿ ಹೋಗೋದಿಲ್ಲ. ಮಗಳ ಮನೆಗೆ ಆದರೂ ಸಹಿತವಾಗಿ ಬೇರೆ ಸುಮಂಗಲಿಯರನ್ನು ಕಳಿಸ್ಕೊಡ್ತಾರೆ, ಆ ನಂತರದಲ್ಲಿ ಹೋಗ್ತಾರೆ. ಅಂದರೆ ಅವತ್ತಿನ ದಿವಸ ಪ್ರಪ್ರಥಮವಾಗಿ ಹೋಗುವ ದಿವಸ, ಅಥವಾ ಅಳಿಯನ ಮನೆಗೆ ಹೋಗುವ ದಿವಸ, ಅಥವಾ ಹೆಣ್ಣನ್ನು ತುಂಬಿಸಿಕೊಳ್ಳುವ ದಿವಸ ಇವರು ಮುಂದಾಗಿ ಹೋಗೋದಿಲ್ಲ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ರಾಶಿಗಳ ರಾಶಿಫಲ ತಿಳ್ಕೊಳ್ಳುವಂತಹ ಸಮಯ. ಮಿಥುನ ರಾಶಿಯವರಿಗೆ ಇವತ್ತು ದಿವಸ ಕರ್ಮ ರಾಶಿಯಲ್ಲಿ ನಿಂತುಕೊಂಡಿದ್ದಾನೆ. ಹತ್ತನೇ ಮನೆಯಲ್ಲಿ ನಿಮ್ಮ ರಾಶಿಯಾಧಿಪತಿ ಸುಖಾಧಿಪತಿ. ನಿಮ್ಮ ರಾಶಿಗೆ ಸುಖಾಧಿಪತಿ ಆದಂತಹ ಬುಧ, ನಿಮ್ಮ ರಾಶಿಯಾಧಿಪತಿ ಆಗಿರತಕ್ಕಂತಹ ಬುಧ, ಅವನು ಹತ್ತನೇ ಮನೆಯಲ್ಲಿದ್ದಾನೆ, ಉದ್ಯೋಗ ಸ್ಥಾನದಲ್ಲಿ. ಉಭಯ ರಾಶಿಯಲ್ಲಿ ನಿಂತುಕೊಂಡಿದ್ದಾನೆ, ದ್ವಂದ್ವ ರಾಶಿಯಲ್ಲಿ. ಉದ್ಯೋಗದಲ್ಲಿ ನಿಮಗೆ ದ್ವಂದ್ವತೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಈಗಿದ್ದ ಉದ್ಯೋಗವನ್ನು ಮುಂದುವರಿಸಬೇಕಾ ಅಥವಾ ಬದಲಾವಣೆ ಏನಾದರೂ ಮಾಡಬೇಕಾ ಹೇಳುವಂತಹ ಭಾವನೆ, ಆ ಭಾವನೆ ಉಂಟಾಗಲಿಕ್ಕೆ ಸಾಧ್ಯ ಹೇಗೆ? ಸರಕಾರಿ ಉದ್ಯೋಗದ ಅಧಿಪತಿ ಆಗಿರತಕ್ಕಂತಹ ರವಿ ನಿಮ್ಮ ಜೊತೆಯಲ್ಲಿದ್ದಾನೆ, ಜೊತೆಯಲ್ಲಿ ಧನಾಧಿಪತಿಯಾದಂತಹ ಚಂದ್ರ ಇದ್ದಾನೆ. ಆದ್ದರಿಂದಲೇ ನಿಮಗೆ ಅದು ಮನಸ್ಸಿಗೆ ಬರುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಉದ್ಯೋಗದಲ್ಲಿ ದ್ವಂದ್ವತೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಮಿಥುನ ರಾಶಿಯವರು, ನೀವು ಉದ್ಯೋಗಿಗಳಾಗಿದ್ದೀರಿ, ಈಗಾಗಲೇ ಉದ್ಯೋಗದಲ್ಲಿದ್ದೀರಿ, ಸಾಕಷ್ಟು ಅಭಿವೃದ್ಧಿ ನೆಮ್ಮದಿ ಇರುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಸಪ್ತಮಾಧಿಪತಿಯಾದಂತಹ ಗುರು ಸಹಿತವಾಗಿ ಭಾಗ್ಯಕ್ಕೆ ಬಂದಿದ್ದಾನೆ, ಭಾಗ್ಯದಲ್ಲಿರತಕ್ಕಂತಹ ಗುರುವಿನ ದೃಷ್ಟಿ ಇದೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿ ಅದರಲ್ಲಿ ಭಾಗ್ಯವೃದ್ಧಿ. ನೀವು ರಾಜಕೀಯದಲ್ಲಿದ್ದೀರಿ, ನಿಮಗೆ ಅದರಲ್ಲಿ ಭಾಗ್ಯವೃದ್ಧಿ. ನೀವು ಕೃಷಿಕರಾಗಿದ್ದೀರಿ, ಅದರಲ್ಲಿ ಭಾಗ್ಯವೃದ್ಧಿ. ನೀವು ಉದ್ದಿಮೆದಾರರಾಗಿದ್ದೀರಿ, ಅದರಲ್ಲಿ ಭಾಗ್ಯವೃದ್ಧಿ ಆಗುವಂತಹ ಸನ್ನಿವೇಶ ಇರತಕ್ಕಂಥದ್ದು. ಒಟ್ಟಾರೆ ಮಿಥುನ ರಾಶಿಯವರಿಗೆ ಭಾಗ್ಯವೃದ್ಧಿಯ ಕಾಲ. ಕಾರಣ, ಗುರು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದದರಿಂದ ತ್ರಿಕೋಣಾಧಿಪತ್ಯ ಯೋಗ ಇರತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಅನುಕೂಲತೆ ಇದೆ. ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿಕೊಳ್ಳಿ. ಅದು ಕಷ್ಟಕ್ಕೆ ಪರಿಹಾರವೂ ಹೌದು, ಇಷ್ಟಾರ್ಥ ಸಿದ್ಧಿಗೆ ಅನುಕೂಲವೂ ಹೌದು. ಯಾವುದೋ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಕೊಳ್ಳಿ, ಶುಭ ಆಗುತ್ತೆ. ಮಿಥುನ ರಾಶಿಯವರು. ಕರ್ಕಾಟಕ ರಾಶಿಯವರಿಗೆ ಧನಮಾಂದಿ ದೋಷ ನೋಡಿ. ಎರಡನೇ ಮನೆಯಲ್ಲಿ ಮಾಂದಿ ಉದಯ ಆಗಿಬಿಟ್ಟಿದ್ದಾನೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆ, ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತೀರಿ ಎರಡನೇ ಮನೆಯಲ್ಲಿ ಮಾಂದಿ ಇರುವುದರಿಂದ. ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಕೇತು ನಿಂತುಕೊಂಡಿದ್ದಾನೆ. ಮಕ್ಕಳಿಗೆ ಏನಾದರೂ ತೊಂದರೆ ಉಂಟಾಗುವಂತಹ ಸಾಧ್ಯತೆ, ಅಥವಾ ಮಕ್ಕಳಿಂದಲೇ ತೊಂದರೆ ನೀವು ಪಡಬೇಕಾದಂತಹ ಸನ್ನಿವೇಶ ಇರತಕ್ಕಂಥದ್ದು. ಮಕ್ಕಳಿಂದ ನೀವು ಕೋರ್ಟ್ ಕಚೇರಿ ಅರಿಯುವಂತಹ ಸನ್ನಿವೇಶ ಬಂದಿತ್ತು. ಯಾಕೆ ಅಂತಂದರೆ ನೋಡಿ, ಕರ್ಕಾಟಕ ರಾಶಿಯಿಂದ ಏಳನೇ ಮನೆಯಲ್ಲಿ ಶನಿ ಇದ್ದಾನೆ, ಕೋರ್ಟಿನ ಅಧಿಪತಿ. ಅವನ ದೃಷ್ಟಿ ಇರುವುದರಿಂದ ಈ ರೀತಿಯಾದಂತಹ ದೋಷ ಉಂಟಾದೀತು. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನಷ್ಟ, ಸಾಕಷ್ಟು ತೊಂದರೆ, ಋಣ ಜಾಸ್ತಿ ಆಗುವಂತಹ ಸನ್ನಿವೇಶ ಇರತಕ್ಕಂಥದ್ದು ಧನವಾಂದಿ ದೋಷದಿಂದ. ಈ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನಾಗಿದ್ರೆ, ಆಂಜನೇಯನ ಉಪಾಸನೆ ಮಾಡಿಕೊಳ್ಳಿ. ಆಂಜನೇಯನ ಸೇವೆ, ಆಂಜನೇಯನ ಉಪಾಸನೆ, ಅಥವಾ ಆಂಜನೇಯ ಸಂಬಂಧಪಟ್ಟಂತಹ ಸುಂದರಕಾಂಡ ಪಾರಾಯಣವನ್ನು ಮಾಡುವುದರಿಂದ ನಿಮ್ಮ ಕಷ್ಟ ನಿವಾರಣೆ ಆಗ್ತದೆ. ಸಿಂಹರಾಶಿಯವರ ಫಲ ನೋಡುವಾಗ, ನಿಮ್ಮ ರಾಶಿಯಲ್ಲೇ ಮಾಂದ್ಯುದಯವಾಗಿರತಕ್ಕಂಥದ್ದು. ಆರೋಗ್ಯದಲ್ಲಿ ಸಾಕಷ್ಟು ತೊಂದರೆ ಪಡ್ತಾ ಇದ್ದೀರಿ. ಹೊಟ್ಟೆ ಬೇನೆ, ಉದರವ್ಯಾಧಿ, ಹೊಟ್ಟೆ ಬೇನೆ ಇರತಕ್ಕಂಥದ್ದು. ಯಾಕೆ? ಇದು ಹೊಟ್ಟೆಯ ಸ್ಥಾನ, ಸಿಂಹರಾಶಿ ಹೊಟ್ಟೆ. ಅಲ್ಲೇ ಮಾಂದ್ಯ ಉದಯವಾಗಿದೆ, ಅಲ್ಲಿ ಬೇನೆಯನ್ನು ಕೊಡ್ತಾನೆ ಅಂದರೆ ಏನು, ಹೊಟ್ಟೆ ಬೇನೆ ಅಥವಾ ಉದರವ್ಯಾಧಿಯನ್ನು ಕೊಡ್ತಾನೆ. ದಂತವ್ಯಾಧಿಯನ್ನು ಕೊಡ್ತಾನೆ, ಹಲ್ಲಿಗೆ ಸಂಬಂಧಪಟ್ಟಂತಹ ಹಲ್ಲು ನೋವು, ಅಥವಾ ಹಲ್ಲು ಬಿದ್ದು ಹೋಗೋದಕ್ಕೆ ಬಂದುಬಿಟ್ಟಿದೆ, ಹಲ್ಲಿನಲ್ಲಿ ಸೆಳೆತ ಉಂಟಾಗ್ತಾ ಇದೆ, ಅಥವಾ ಹಲ್ಲಿನಲ್ಲಿ ಹೋಲಾಗಿದೆ, ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತೀರಿ. ಮಾನಸ ರುಜ, ಸಣ್ಣ ಪುಟ್ಟ ವಿಷಯಕ್ಕೂ ಸಹಿತವಾಗಿ ಮಾನಸಿಕವಾಗಿ ಹಿಂಸೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇಷ್ಟು ವರ್ಷದಿಂದ ನಾನು ದುಡಿದೇನೆ, ಆದರೆ ನನ್ನ ದುಡಿತ ಕೈಗೆ ಹಿಡಿಯಲಿಲ್ಲ. ಇಷ್ಟು ವರ್ಷದಿಂದ ನಾನು ದುಡಿತಾ ಇದ್ದೇನೆ, ನೀವು ದುಡಿದಿದ್ದೀರಿ ಅಂತ ಮನೆಯವರು ಯಾರೂ ಹೇಳೋದಿಲ್ಲ. ಅಥವಾ ಇಷ್ಟು ವರ್ಷದಿಂದ ನಾನು ದುಡಿದಿದ್ದೇನೆ, ಆ ದುಡಿಮೆ ಎಲ್ಲ ಮನೆಯವರೇ ಇಟ್ಕೊಂಡಿದ್ದಾರೆ, ನನಗೆ ಕೊಡ್ತಾ ಇಲ್ಲ. ಏನೋ ಒಂದು ಕಾರಣ, ಸಣ್ಣ ವಿಷಯ, ದೊಡ್ಡ ಅದಕ್ಕೆ ಯೋಚನೆಗಳು.
ಆ ಯೋಚನೆಗಳಿಂದ ಸಾಕಷ್ಟು ತತ್ತರಿಸಿ ಹೋಗಿಬಿಡ್ತೀರಿ. ಅದರ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮಾಂದಿ ದೋಷಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ನೀವು ಮಾಂದಿ ದೋಷಕ್ಕೆ ಮೋಕ್ಷನಾರಾಯಣ ಬಲಿಯನ್ನು ಮಾಡ್ಕೊಳ್ಳಿ, ಅಥವಾ ನಾರಾಯಣ ಸೂಕ್ತ ಪಠನವನ್ನು ಮಾಡುವುದರಿಂದಲೂ ನಿಮ್ಮ ಕಷ್ಟ ಪರಿಹಾರವಾಗ್ತದೆ. ಕನ್ಯಾರಾಶಿಯವರಿಗೆ ನೋಡಿ, ವ್ಯಯಾಧಿಪತಿ ಲಾಭಾಧಿಪತಿ ಸಪ್ತಮ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾನೆ. ನಿಮ್ಮ ರಾಶಿಯಾಧಿಪತಿಯ ಒಟ್ಟಿಗೆ ಸಾಕಷ್ಟು ವ್ಯಯ, ಲಾಭವೇ ವ್ಯಯವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಲಾಭ ರೂಪವಾಗಿ ಸಾಕಷ್ಟನ್ನು ಪಡೀತೀರಿ ನೀವು, ಆದರೆ ಅದು ನಷ್ಟವಾಗುವ ಸಂಭವ, ಕೈಗೆ ಎಟಕುವುದಿಲ್ಲ, ಲೆಕ್ಕಕ್ಕೆ ಸಿಗುವುದಿಲ್ಲ, ಆ ರೀತಿಯಲ್ಲಿ ಆಗುವಂತಹ ಸನ್ನಿವೇಶ ಇರತಕ್ಕಂಥದ್ದು ಕನ್ಯಾರಾಶಿಯವರಿಗೆ. ಸುಖಾಧಿಪತಿ ಷಷ್ಠಸ್ಥಾನದಲ್ಲಿದ್ದಾನೆ, ಸುಖ ಇಲ್ಲ ಷಷ್ಠಸ್ಥಾನದಲ್ಲಿ ಅಂದ್ರೇನು, ರೋಗಸ್ಥಾನದಲ್ಲಿ ತಗೊಂಡ್ಬಿಟ್ಟಿದ್ದಾನೆ. ರೋಗ ವೃದ್ಧಿಯಾಗುವಂತಹ ಸಂದರ್ಭ, ಆರೋಗ್ಯದ ವಿಷಯದಲ್ಲಿ ಸಾಕಷ್ಟು ಕಾಳಜಿ ಇರಲಿ ಕನ್ಯಾರಾಶಿಯವರು. ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ದೇವಪಾರಾಯಣ, ಅದನ್ನು ನೀವು ಸಂಪುಟೇ ರೀತಿಯಲ್ಲಿ ಸಂಕಲೆಯ ರೀತಿಯಲ್ಲಿ ಯಾವುದೇ ಮಾಡಿ, ಅದರಿಂದ ನಿಮ್ಮ ಕಷ್ಟ ಪರಿಹಾರವಾಗ್ತದೆ. ಲಕ್ಷ್ಮೀನಾರಾಯಣನ ಅನುಗ್ರಹದಿಂದ ನಿಮ್ಮ ಕಷ್ಟ ನಿವಾರಣೆ. ತುಲಾರಾಶಿಯವರ ಪರವಾಗಿ ನೋಡುವಾಗ, ನಿಮ್ಮ ರಾಶಿಯಿಂದ ಬಾಧೆಯಲ್ಲಿ ಮಾಂದಿ ನಿಂತ್ಕೊಂಡು ಬಿಟ್ಟಿದ್ದಾನೆ. 11ನೇ ಮನೆಯಲ್ಲಿ ಬಾಧಾಸ್ಥಾನದಲ್ಲಿದ್ದಾನೆ ಅಂದರೆ ಬಾಧೆ, ಏನಾದರೂ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಮನಸ್ಸಿಗೆ ಉಲ್ಲಾಸ ಇರುವುದಿಲ್ಲ, ಕೆಲಸ ಕಾರ್ಯದಲ್ಲಿ ಆಸಕ್ತಿ ಇರುವುದಿಲ್ಲ, ಹಿತವರೆಲ್ಲರೂ ಸಹಿತವಾಗಿ ಶತ್ರುಗಳಾಗಿ ಕಾಣ್ತಾರೆ. ಹಿತವರು ಅಂದರೆ ಏನು, ನಿಮ್ಮವರೇ ಶತ್ರುಗಳಾಗಿ ಕಾಣಿಸ್ತಾರೆ, ಸಾಕಷ್ಟು ತೊಂದರೆ ಇದೆ. ಬಾಧೆಯಲ್ಲಿ ಮಾಂದಿ ನಿಂತ್ಕೊಂಡಿದ್ದಾನೆ ಅಂದರೆ ಏನು, ಕೌಟುಂಬಿಕ ವಿಚಾರದಲ್ಲೂ ಸಹಿತವಾಗಿ ಗಲಾಟೆ ಮನಸ್ತಾಪಗಳು ನಡೆಯುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇದೆಲ್ಲದರ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಚಂಡಿಕಾ ಹೋಮ, ಅಥವಾ ಚಂಡಿಕಾ ಹೋಮದಲ್ಲಿ ಪಾಲ್ಗೊಳ್ಳುವಿರಿ, ಅದರಿಂದ ದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು ಚಂಡಿಕಾ ಹೋಮದಿಂದ ನಿಮ್ಮ ಸಂಕಷ್ಟ ನಿವಾರಣೆ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ವಾಸ್ತು ಸಂಕಲ್ಪ, ಇನ್ನುಳಿದ ರಾಶಿಗಳ ರಾಶಿಫಲ ಇರ. ಈಗ ವಾಸ್ತು ಸಂಕಲ್ಪ ಗುರುಗಳೇ. ಈ ದಿವಸದ ವಾಸ್ತು ಸಂಕಲ್ಪದಲ್ಲಿ ಒಂದು ವಿಶೇಷವಾದಂತಹ ಸಂದೇಶ, ಉತ್ತರ ಮತ್ತು ಪೂರ್ವದ ದ್ವಾರ ನೋಡಿ, ಉತ್ತರ ಭಾಗದ ಮತ್ತು ಪೂರ್ವದ ಮಧ್ಯಭಾಗದಲ್ಲಿ ನೀವು ದ್ವಾರವನ್ನು ಇಟ್ಕೊಂಡಿದ್ದೀರಿ, ಅದು ನಿಮ್ಮ ಸಂತತಿಗೆ ಪುರೋಭಿವೃದ್ಧಿಗೆ ಮಂದಾರವಾಗ್ತದೆ. ಮಂದಾರ ಅಂದರೆ ಏನು, ಮಂದಾರ ಅಂದರೆ ಪ್ರತಿಭೆ ಹೆಚ್ಚಾಗುತ್ತೆ ಅಂತ, ಅನುಕೂಲವಾಗ್ತದೆ ಹೇಳುವಂಥದ್ದಕ್ಕೆ ಮಂದಾರ ಶಬ್ದ. ಮಂದಾರ ಹೂ ನೀವು ನೋಡಿದ್ದೀರಾ ಇಲ್ಲೋ, ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ಅದರ ಸುವಾಸನೆಯೇ ಬಹಳ ಮಧುರವಾಗಿರ್ತದೆ. ಮಂದಾರ ಮಾಲ್ಯ ಮಧುವಾಸಿತವಾಸ ಭೂಮಿ, ಶ್ರೀರಾಮನ ಅಯೋಧ್ಯಾಪುರಿ ಅಯೋಧ್ಯಾ ನಗರಿ ಮಂದಾರ ಮಾಲೆಯ ಮಂದಾರ ಹೂವಿನಿಂದ ಯಾವಾಗಲೂ ಸುವಾಸನಾ ಭರಿತವಾಗಿತ್ತಂತೆ ರಾಮರಾಜ್ಯದ ಕಾಲದಲ್ಲಿ. ಆದ್ದರಿಂದ ಮಂದಾರ ಹೂವು ಹೇಳುವಂತಹದ್ದು ಒಂದು ದೇವ ಮಂದಾರ, ದೇವಪುಷ್ಪ. ಆ ದೇವಪುಷ್ಪದ ಹೆಸರಿರತಕ್ಕಂಥದ್ದು ಮಂದಾರ. ಆ ಮಂದಾರ ಎಲ್ಲಿದೆ, ನಿಮ್ಮ ಮನೆಯಲ್ಲಿ ಈಶಾನ ದ್ವಾರದಲ್ಲಿ, ಅರ್ಥಾತ್ ಈ ಉತ್ತರ ಮತ್ತು ಪೂರ್ವದ ಮಧ್ಯಭಾಗದಲ್ಲಿ ಇರತಕ್ಕಂತಹ ದ್ವಾರವನ್ನು ನೀವು ಇಟ್ಟುಕೊಂಡಲ್ಲಿ, ಅಂಥವರ ಮನೆಯಲ್ಲಿ ಮಂದಾರ ಇದ್ದ ಹಾಗೆ, ಮಂದಾರ ಇದ್ದ ಹಾಗೆ ಅಂದರೆ ಕೀರ್ತಿ ವಿಶೇಷತೆ ಜಾಸ್ತಿ ಇರ್ತದೆ, ಸಂತತಿ ಒಳ್ಳೆಯ ಸಂತತಿ ಆಗಿರ್ತದೆ, ಅಭಿವೃದ್ಧಿ ಆಗ್ತದೆ, ಸಂಪತ್ತಿಗೆ ಕೊರತೆ ಇರುವುದಿಲ್ಲ, ಮಾಡಿಕೊಳ್ಳಿ, ಅನುಕೂಲವಾಗ್ತದೆ. ಇದರ ಜೊತೆಯಲ್ಲೇ ಮತ್ತೊಂದು ವಿಶೇಷತೆ ಏನು ಅಂದರೆ, ಮಂದಾರ ಪುಷ್ಪದ ಮನೆ ನಿಮ್ಮ ಕಂಪೌಂಡ್ನಲ್ಲಿ ಅಥವಾ ನಿಮ್ಮ ಆಸುಪಾಸಿನಲ್ಲಿ ಮಂದಾರ ಪುಷ್ಪದ ವೃಕ್ಷವನ್ನು ಬೆಳೆಸಿಕೊಂಡರೂ ಸಹಿತವಾಗಿ ಆ ಮನೆ ಮಧುರವಾಗಿರ್ತದೆ, ಮಾಡ್ಕೊಳ್ಳಿ, ಶುಭವಾಗಲಿ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಈಗ ಇನ್ನುಳಿದ ರಾಶಿಗಳ ರಾಶಿಫಲ ತಿಳ್ಕೊಳ್ಳುವಂತಹ ಸಮಯ. ವೃಶ್ಚಿಕ ರಾಶಿಯವರಿಗೆ ಜನ್ಮರಾಶಿಯಲ್ಲೇ ಕೇತು ಇದ್ದಾನೆ, ಮಾಂದಿ ನೋಡಿ ಕರ್ಮರಾಶಿಯಲ್ಲಿ ನಿಂತ್ಕೊಂಡಿದ್ದಾನೆ. ನೀವು ಉದ್ಯೋಗಸ್ಥರು, ಸಮಾಧಾನ ಇಲ್ಲ ಉದ್ಯೋಗದಲ್ಲಿ, ಬಹಳ ವರ್ಷದಿಂದ ಮಾಡ್ತಾ ಇದ್ದೀರಿ, 25 ವರ್ಷ ಆಗೋಯ್ತು ಉದ್ಯೋಗ ಮಾಡ್ತಾ ಇದ್ದು, ಆದರೂ ನಿಮಗೆ ಸಮಾಧಾನ ಸಿಕ್ಕಿಲ್ಲ, ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ ಉದ್ಯೋಗದ ವಿಷಯದಲ್ಲಿ. ಕೆಲವರು ಬಿಸಿನೆಸ್ ಮಾಡ್ತಾ ಇದ್ದೀರಿ, ನಿಮಗೆ ಅನಿಸಿದಂತಹ ವೃತ್ತಿಯಲ್ಲಿ ಕೈ ಹಿಡಿತಾ ಇಲ್ಲ, ಸಾಕಷ್ಟು ತೊಂದರೆ ಇದೆ. ಕೆಲವರಿಗೆ ಉದ್ಯಮೆದಾರರಿಗೆ ಸಾಕಷ್ಟು ಅನುಕೂಲ ಏನೋ ಇದೆ, ಸಾಕಷ್ಟು ಜನ ಕೆಲಸಗಾರರು ಇಟ್ಕೊಂಡಿದ್ದೀರಿ, ಒಳ್ಳೆಯ ರೀತಿಯಂತಹ ಉದ್ದಿಮೆಯನ್ನು ಮಾಡ್ತಾ ಇದ್ದೀರಿ, ಆದರೂ ಸಹಿತವಾಗಿ ನಿಮಗೂ ತೊಂದರೆ ಇರತಕ್ಕಂಥದ್ದು ಕರ್ಮದ ಮಾಂದೆಯಿಂದ. ಮಾಂದಿ ದೋಷಂ ಪ್ರತೋಧಿಕಂ, ಎಲ್ಲ ದೋಷಕ್ಕಿಂತಲೂ ಅಧಿಕವಾದಂತಹ ದೋಷವಂತೆ. ಆದ್ದರಿಂದ ಈ ಕರ್ಮದ ಮಾಂದಿ ದೋಷ ಪರಿಹಾರವನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ಭಗವದ್ಗೀತೆಯ ಮಂತ್ರದಿಂದ ಹೋಮವನ್ನು ಮಾಡಿ, ಭಗವದ್ಗೀತಾ ಹೋಮ, ಅದರಿಂದ ನಿಮ್ಮ ಕಷ್ಟ ನಿವಾರಣೆ ಆಗ್ತದೆ ಕರ್ಮದ ದೋಷ ಪರಿಹಾರಕ್ಕೆ. ಒಮ್ಮೆ ಆಗದಿದ್ದಲ್ಲಿ
ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹೋಮಕ್ಕೆ ಬಂದಂತಹ ಪುರೋಹಿತರಿಗೆ ಭಗವದ್ಗೀತೆಯನ್ನು ದಾನ ಮಾಡಿ, ಆಗಲೂ ಆ ದೋಷ ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅಥವಾ ಭಗವದ್ಗೀತೆಯನ್ನು ಓದುವವರಿಗೆ ಕೊಡುವುದರಿಂದ, ಅಥವಾ ಭಗವದ್ಗೀತೆಯನ್ನು ಮಕ್ಕಳಿಗೆ ಪಾಠ ಮಾಡುವುದರಿಂದ ಆಗಲೂ ಭಗವದ್ಗೀತೆಯನ್ನು ನೀವು ಪೂಜೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ನೋಡಿ, ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಭಗವದ್ಗೀತೆಯನ್ನು. ಪ್ರತಿಯೊಂದು ಮಕ್ಕಳಿಗೂ ಸಹಿತವಾಗಿ ಪಾಠ ಮಾಡಿಸಬೇಕು. ಸಣ್ಣ ಮಕ್ಕಳಿಂದ ಹಿಡಿದು ನೀವು ಡಿಗ್ರಿ ಕಾಲೇಜ್ ಮುಗಿಯಲ್ಲಿವರೆಗೂ ಸಹಿತವಾಗಿ ಭಗವದ್ಗೀತೆಯನ್ನು ಪಠನ ಮಾಡಬೇಕು. ಭಗವದ್ಗೀತೆ ಸಾರ ಸರ್ವಸ್ವ ಇದ್ದಾಗೆ ನಮಗೆ ಅನುಕೂಲ ಇರತಕ್ಕಂಥದ್ದು. ಭಗವದ್ಗೀತೆಯನ್ನು ನೀವು ಓದ್ತಾ ಇದ್ದೀರಿ ಅಂದರೆ ನಿಮಗೆ ಸಾಕಷ್ಟು ಅನುಕೂಲ. ನೀವು ಕೋರ್ಟಿಗೆಲ್ಲ ಹೋಗುವಂಥ ಅವಶ್ಯಕತೆಯೇ ಬರೋದಿಲ್ಲ. ಆ ಕೋರ್ಟಲ್ಲಿ ಭಗವದ್ಗೀತೆಯನ್ನು ಮುಟ್ಟಿಸಿ ಪ್ರಮಾಣ ಮಾಡ್ತಾರಷ್ಟೇ, ಅಲ್ಲಿ ಓದಲಿಕ್ಕೆ ಕೊಡೋದಿಲ್ಲ. ಅಲ್ಲಿ ಓದಲಿಕ್ಕೆ ಕೊಟ್ಟಿದ್ದರೆ ಜನ ಮತ್ತು ಕಳ್ಳತನ ಇವೆಲ್ಲ ಮಾಡೋದಿಲ್ಲ ಆಗಿತ್ತು. ಆದ್ದರಿಂದ ಅಲ್ಲಿ ಓದಲಿಕ್ಕೆ ಕೊಡಲ್ಲ, ಇಲ್ಲಿ ಓದಿಸಲ್ಲ, ಇಷ್ಟೇ ವ್ಯತ್ಯಾಸ ಇರತಕ್ಕಂಥದ್ದು. ಆದರೆ ನೀವಾದರೂ ಓದಿಸಿ ಮನೆಯಲ್ಲಿ ಭಗವದ್ಗೀತೆಯನ್ನು, ಅನುಕೂಲವಾಗ್ತದೆ, ಶುಭವಾಗಲಿ. ಧನುರಾಶಿಯವರ ಪರವನ್ನು ನೋಡುವಾಗ ನಿಮ್ಮ ರಾಶಿಯಾಧಿಪತಿ ಅಂತಹ ಗುರು ತೃತೀಯ ರಾಶಿಯಲ್ಲಿ ನಿಂತ್ಕೊಂಡಿದ್ದಾನೆ, ವಿಕ್ರಮ ಸ್ಥಾನದಲ್ಲಿ. ಸೇನಾನಿಯಾಗಿದ್ದೀರಿ ನೀವು, ಗಡಿಯನ್ನು ಕಾಯುವಂತಹ ವ್ಯಕ್ತಿಗಳಾಗಿದ್ದೀರಿ, ಗಡಿ ರಕ್ಷಕರಾಗಿದ್ದೀರಿ, ದೇಶವನ್ನು ರಕ್ಷಣೆ ಮಾಡುವಂತಹ ವ್ಯಕ್ತಿಯಾಗಿದ್ದೀರಿ. ಆಗ ನಿಮಗೆ ಸಾಕಷ್ಟು ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ವಿಕ್ರಮ ಸ್ಥಾನ ಅಂದರೆ ನಿಮ್ಮ ವಿಕ್ರಮವನ್ನು ತೋರಿಸುವಂತಹ ಸ್ಥಾನವಾಗಿರ್ತಕ್ಕಂಥದ್ದು. ದೇಶಕ್ಕಾಗಿ ನೀವು ತ್ಯಾಗವನ್ನು ಮಾಡ್ತಾ ಇದ್ದೀರಿ. ಕೆಲವರು ಇದ್ದಾರೆ, ದೇಹಾರ್ಪಣೆಯನ್ನೇ ಮಾಡಿದಂತಹ ತ್ಯಾಗಿಗಳಿದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಅವರಿಗೆಲ್ಲರಿಗೂ ಸಹಿತವಾಗಿ ನಾವು ಮೊದಲು ನಮಸ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ದೇಶವನ್ನು ಉಳಿಸುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟವರು. ಆದ್ದರಿಂದ ದೇಶ ರಕ್ಷಣೆ ಹೇಳುವಂತಹದ್ದು ದೊಡ್ಡ ಕೆಲಸ. ಅದನ್ನು ಮಾಡ್ತಾ ಇದ್ದೀರಿ ಅಂದರೆ ಬಹಳಷ್ಟು ಅನುಕೂಲ ಇರತಕ್ಕಂಥದ್ದು. ದೇವರು ಮೆಚ್ಚುವಂತಹ ಕೆಲಸವಾಗ್ತದೆ, ಅನುಕೂಲವಾಗ್ತದೆ. ನಾವು ದೇವರನ್ನು ಮೆಚ್ಚಿಸುವಂತಹ ಕೆಲಸವನ್ನು ಮಾಡಬೇಕು. ಜನ ಮೆಚ್ಚಿಸುವಂಥದ್ದಲ್ಲ. ಜನ ನೀವು ಯಾವ ಕೆಲಸ ಮಾಡಿದ್ರು ಜನ ಮೆಚ್ಚುವುದಿಲ್ಲ. ಮೆಚ್ಚಿದ್ದೇವೆ ಅಂತ ಒಂದು ಸಾರಿ ಹೇಳ್ಬೋದು, ಕಡೆಗೆ ಮತ್ತೆ ನಿಮ್ಮನ್ನೇ ತೆಗಳ್ತಾ ಇರ್ತಾರೆ. ಆ ಜನ ಮೆಚ್ಚುವ ಕೆಲಸ ಆಗಬೇಕು, ದೇಶವನ್ನು ಕಾಯಬೇಕು. ಆ ದೇಶ ಕಾಯುವ ಕೆಲಸದಲ್ಲಿ ಇರುವವರಿಗೆ ಸಾಕಷ್ಟು ಅನುಕೂಲ ಉಂಟಾಗುವಂಥದ್ದು ಇವತ್ತಿನ ದಿವಸ. ಒಂದು ರೀತಿಯಂತಹ ನೆಮ್ಮದಿಯ ದಿವಸವಾಗಿರ್ತಕ್ಕಂಥದ್ದು. ಆರೋಗ್ಯ ಭಾಗ್ಯ ಇರತಕ್ಕಂತಹದ್ದು. ಮೂರನೇ ಮನೆಯಲ್ಲಿ ಗುರು ನಿಂತ್ಕೊಂಡಿದ್ದಾನೆ ವಿಕ್ರಮ ಸ್ಥಾನದಲ್ಲಿ. ಸಹೋದರರಿಗೆ ಅನುಕೂಲ, ಸಹೋದರಿಯರಿಗೆ ಅನುಕೂಲ, ನಿಮ್ಮಿಂದಾಗಿ ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ದೋಷ ಇದೆ, ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿರುವಂತಹ ಶನಿಗೆ ಪರಿಹಾರವನ್ನು ಮಾಡ್ಕೊಳ್ಳಿ. ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ಶನಿದೇವರಿಗೆ ದೀಪವನ್ನು ಹಚ್ಚಿ ಕಷ್ಟ ಪರಿಹಾರವಾಗ್ತದೆ. ಮಕರ ರಾಶಿಯವರ ಫಲವನ್ನು ನೋಡುವಾಗ ಶನಿ ನಿಮ್ಮ ರಾಶಿಯಲ್ಲಿ ನಿಂತ್ಕೊಂಡಿದ್ದಾನೆ. ನೀವು ಸಾಕಷ್ಟು ಭೂ ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ಒಂದಲ್ಲ ಎರಡಲ್ಲ ಹತ್ತು ಹಲವು ವ್ಯವಹಾರವನ್ನು ಮಾಡ್ತೀರಿ. ಆ ಮಾಡುವ ಸಂದರ್ಭದಲ್ಲಿ ನೀವು ಸಾಧಾರಣವಾಗಿ ನಾಗ ಇರುವ ಸ್ಥಳವನ್ನು, ಹುತ್ತ ಇರುವಂತಹ ಸ್ಥಳವನ್ನು ಮಾರಾಟ ಮಾಡಿಸಬೇಡಿ. ಅದರಿಂದ ನೀವೂ ಸಹಿತವಾಗಿ ನಾಗದೋಷಕ್ಕೆ ತುತ್ತಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಭೂಮಿಯನ್ನು ಕೊಂಡವನು ಮಾತ್ರ ಅಲ್ಲ, ಭೂಮಿಯನ್ನು ಕೊಟ್ಟವನು ಅಥವಾ ಭೂಮಿಯನ್ನು ಕೊಡಿ ಅಂತ ನಿರ್ದೇಶನ ಮಾಡಿದವನು, ಅವನಿಗೂ ನಾಗದೋಷ ಸಲ್ಲುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ವೃಷಭ ರಾಶಿಯಲ್ಲಿದ್ದಂತಹ ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿದೆ ನೋಡಿ, ಪಂಚಮ ದೃಷ್ಟಿ. ಆದ್ದರಿಂದಲೇ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ಒಂದು ಬೆಳ್ಳಿಯ ನಾಗರ ಫಣಿಯನ್ನು ಮಾಡಿಸಿ ಅದನ್ನು ಪೂಜಿಸಿ ಅದನ್ನು ಒಬ್ಬ ಬ್ರಹ್ಮಚಾರಿಗೆ ದಾನವನ್ನಾಗಿ ಮಾಡಿ, ಆಗ ಆ ನಾಗದೋಷ ಸಂಪೂರ್ಣವಾಗಿ ಪರಿಹಾರವಾಗ್ತದೆ, ಶುಭವಾಗುತ್ತೆ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ಲಕ್ಷ ದೋಷ ಇದ್ದರೂ ಪರಿಹಾರ ಮಾಡುವ ಶಕ್ತಿ ಇದೆ. ಕಾರಣ, ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ, ದೈವಾನುಕೂಲ ಇರತಕ್ಕಂಥದ್ದು. ನಿಮ್ಮ ರಾಶಿಯಿಂದ ಪಂಚಮ ರಾಶಿಯನ್ನು ನೋಡ್ತಾನೆ ಮಿಥುನ ರಾಶಿಯನ್ನು, ಸಪ್ತಮವನ್ನು ನೋಡ್ತಾನೆ ಸಿಂಹರಾಶಿಯನ್ನು, ತುಂಬ ವಿಶೇಷವಾಗಿ ಅಥವಾ ಒಂಬತ್ತನೇ ಮನೆಯನ್ನು ನೋಡ್ತಾನೆ. ಒಂಬತ್ತನೇ ಮನೆ ಅಂದರೆ ತಾನು ಇತ್ತ ರಾಶಿಯಿಂದ ಒಂಬತ್ತನೇ ಮನೆಯನ್ನು ನೋಡ್ತಾನೆ ಗುರು, ಅರ್ಥಾತ್ ತುಲಾ ರಾಶಿಯನ್ನು ನೋಡ್ತಾನೆ. ಈ ರಾಶಿಗಳಿಗೆ ಎಲ್ಲರಿಗೂ ಸಹಿತವಾಗಿ ಅನುಕೂಲ ಇರತಕ್ಕಂಥದ್ದು, ಸಂಕಷ್ಟಗಳು ದೂರವಾಗ್ತದೆ. ಗುರುವಿನ ಅನುಗ್ರಹದಿಂದ ಹೊಸ ಹೊಸ ವಿಚಾರಗಳು ಉಂಟಾಗ್ತದೆ, ಆತನ ಮೂಲಕವಾಗಿ ಅಭಿವೃದ್ಧಿ ಆಗ್ತದೆ, ಕುಟುಂಬದಲ್ಲಿ ಕಲ್ಯಾಣವಾಗ್ತದೆ. ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ಕಲ್ಯಾಣಕ್ಕೆ ಅನುಕೂಲಕಾರಿಯಾಗಿರ್ತಕ್ಕಂತಹ ಚಂದ್ರನು ನಿಮ್ಮ ರಾಶಿಯಿಂದ ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ವಿವಾಹ ಭಾಗ್ಯ ಯೋಗ. ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸೂರ್ಯನ ಉಪಾಸನೆ ಮಾಡಿಕೊಳ್ಳಿ, ಅದರಿಂದ ಕಷ್ಟ ಪರಿಹಾರವಾಗ್ತದೆ, ಶುಭವಾಗುತ್ತೆ. ಮೀನರಾಶಿಯವರ ಪರವನ್ನು ನೋಡುವಾಗ ತ್ರಿಗ್ರಹ ಯೋಗ, ರವಿ ಚಂದ್ರ ಮತ್ತು ಬುಧ ಇರತಕ್ಕಂಥದ್ದು. ಬುಧನು ಜನ್ಮರಾಶಿಯಲ್ಲಿದ್ದಾನೆ,
ಆಗ ಸೌಮ್ಯ ರಂಗಚರ ರಂಗಚರನಾಗುವಂತಹ ಯೋಗ ಇರತಕ್ಕಂಥದ್ದು ರವಿ ಒಟ್ಟಿಗಿದ್ದಾನೆ ಅಂತಂದರೆ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ನೆಮ್ಮದಿ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಚಂದ್ರನೊಟ್ಟಿಗೆ ಇರುವುದರಿಂದ ತಿಗ್ಮಾಶುರ್ ಜನಯತ್ಯುಶೇಷಯಿತೋ ಯಂತ್ರಾಶ್ಮಕಾರಂ ನರಂ ಹೇಳುವ ಪ್ರಕಾರವಾಗಿ ಯಂತ್ರಾಂಗದಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಯಂತ್ರದ ವಿಧಿವಿಧಾನದಲ್ಲಿ ಕೆಲಸ ಮಾಡತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ಅನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ರಾಜಕೀಯದಲ್ಲೂ ಸಹಿತವಾಗಿ ಸಾಕಷ್ಟು ತೊಂದರೆಗಳಿದ್ದಾವೆ. ಯಾಕೆ ಚಂದ್ರನ ಸೇರಿಕೊಂಡಿದ್ದಾನೆ, ಅಮಾವಾಸ್ಯ ಯುಕ್ತವಾಗಿರ್ತಕ್ಕಂಥದ್ದು, ಸಾಕಷ್ಟು ತೊಂದರೆಗಳಿರ್ತದೆ. ಅದೆಲ್ಲದರ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸುಮಂಗಲಿ ಪೂಜೆ. ಸುಮಂಗಲಿಯರಿಗೆ ನೀವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ, ಕಷ್ಟ ಪರಿಹಾರವಾಗ್ತದೆ, ಶುಭವಾಗುತ್ತೆ. ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ನೋಡಿದ್ರಲ್ಲ ಎಲ್ಲ 12 ರಾಶಿಗಳ ರಾಶಿಫಲ ತಿಳ್ಕೊಂಡಿದ್ದಾಯ್ತು, ದೋಷಕ್ಕೆ ಪರಿಹಾರ ಕೂಡ ಗುರುಗಳು ತಿಳಿಸ್ಕೊಟ್ರು. ವೀಕ್ಷಕರೇ, ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗಿಸುವಂತಹ ಸಮಯ ಬಂತು. ನಾಳೆ ವರ್ಷದ ಆರಂಭ ಅಂದ್ರೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಪ್ರಯುಕ್ತ ಆಚರಣೆ ಯಾವ ರೀತಿ ಇರುತ್ತೆ, ನಮ್ಮ ಕಾರ್ಯಕ್ರಮದಲ್ಲಿ ಏನೆಲ್ಲ ವಿಶೇಷತೆ ಇರುತ್ತೆ ಎಲ್ಲ ತಿಳ್ಕೊಳ್ಳೋಣ ಈಗ ಗುರುಗಳಿಂದ. ಗುರುಗಳೇ, ಈ ದಿವಸದ ವರ್ಷದ ಕೊನೆಯ ಭಾಗದ ಕಾರ್ಯಕ್ರಮವನ್ನೆಲ್ಲ ನೋಡಿಕೊಂಡ್ರಿ. ನಾಳೆಯ ದಿವಸ ಪ್ಲವನಾಮ ಸಂವತ್ಸರ ಆರಂಭವಾಗ್ತಾ ಇದೆ. ವಸಂತ ಋತುವಿಗೆ ನೀವೆಲ್ಲ ಕಾಲಿಡ್ತಾ ಇದ್ದೀರಿ. ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಯುಗಾದಿ ಹಬ್ಬದ ಆಚರಣೆ ನಾಳೆಯ ದಿವಸ. ಯುಗಸ್ಯ ಆದಿಹಿ ಯುಗಾದಿಹಿ, ಮೊದಲನೇ ದಿವಸವಾಗಿರ್ತಕ್ಕಂಥದ್ದು. ಈ ಮೊದಲನೇ ದಿವಸದ ಆಚರಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಹಳ್ಳಿಯ ಸೊಗಡಿನ ಮೂಲಕವಾಗಿ ನೀವು ತಿಳಿದುಕೊಳ್ತಾ ಇದ್ದೀರಿ. ನಾಳೆಯ ದಿವಸ ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಡೊಳ್ಳಿನ ಕುಣಿತ, ಪೂಜೆ ಪುನಸ್ಕಾರಗಳು, ಪಂಚಾಂಗ ಪೂಜೆ, ಅದರ ಫಲಾಫಲಗಳು, ವರ್ಷ ಭವಿಷ್ಯ, ಒಂದು ವರ್ಷದವರೆಗೆ ಪ್ರವನಾಮ ಸಂವತ್ಸರದಲ್ಲಿ ಏನಾಗ್ತದೆ ಹೇಳುವಂಥದ್ದನ್ನೆಲ್ಲ ತಿಳಿದುಕೊಳ್ಳುವಂತಹ ಒಂದು ವಿಶೇಷ ಸೌಭಾಗ್ಯ ನಾಳಿನ ಯುಗಾದಿ ಸಂಕಲ್ಪದಲ್ಲಿ ತುಂಬ ವಿಶೇಷವಾಗಿದೆ. ನಾಳೆಯ ಸುವರ್ಣ ಸಂಕಲ್ಪವನ್ನು ನೋಡುವುದು ಮರಿಬೇಡಿ. ಧನ್ಯವಾದಗಳು ಗುರುಗಳೇ. ನಾಳಿನ ವಿಶೇಷವಾದ ಸುವರ್ಣ ಸಂಕಲ್ಪದಲ್ಲಿ ನಮ್ಮ ನಿಮ್ಮ ಭೇಟಿ 7:30. ಗುರುಗಳೇ, ನಿಮ್ಗೆ ಭಕ್ತಿಪೂರ್ವಕ ವಂದನೆಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ಅನಿಭವಂತು, ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ನೆಮ್ಮದಿಯಿಂದಿರಿ, ಆರೋಗ್ಯವಂತರಾಗಿರಿ. ನಾಳೆಯ ದಿವಸ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಮಸ್ಯೆಗಳನ್ನು ಈ ವಿಳಾಸಕ್ಕೆ ಕಳುಹಿಸಿ. ಸುವರ್ಣ ಸಂಕಲ್ಪ No. 22, ಆಶೀರ್ವಾದ ನಿಲಯ, 4ನೇ ಮುಖ್ಯ ರಸ್ತೆ, ಶಂಕರನಗರ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು 560096, ಅಥವಾ ಸುವರ್ಣ ಸಂಕಲ್ಪ @gmail.com ಗೆ ಇಮೇಲ್ ಮಾಡಿ.